సింహ బొబ్బెర హంబరిది శతకోటి మేఘ గర్జనక కథనతో ఓంకారం నెల్లుతా ಇಂತ ಪಟದರ ಪರಾಕ್ರಮಿಯ ಮುಂಭಾಗದವಳು ಇಂತ ತಾವುದಾರೆಂದು ಕೇಳುವುದಕ್ಕೆ ನೀನ ದಾವಲನ ಇಂದ್ರಾಗ್ರಣೇ ಭೀಮನೇ. ಓಹೋ ದೇವ, ನಾವು ದಾರೆಂದು ಕೇಳಿದೀಯಾ? ಕೈಯಲ್ಲಿ ಅಂಗೈಗೆ ನೋಡಿ ಬೆಳ್ಳಿಯಲ್ಲಿ ಲಿಂಗವನ್ನು ಮಾಡಿ ಸುಳ್ಳು ಮಂತ್ರ ಹೇಳುವ ಸುಳ್ಳು ಸಾರಥಿ ನಾನಲ್ಲವೇನ ದೇವ? ಎಲ್ಲಿ ಬಂದು ಬರಬೇಕು ತಮ್ಮ ಅಮಂಗಿದವ? ಬೆಳಿರೇಲೈ ಸಾರಥಿ ನಮ್ಮ ನಾಮ ಅಂಕಿತವೇನೆಂದರೆ ಅದೇನು ದೇವ? ಗಂಡ ತಲೆಗಳ ಗಂಡ ಚಂಡಪ್ಪರ ಚಂಡರಿಗುಗಳಿಗೆ ಉದ್ದಂಡ ಬೇರೊಂದನಂತ ಕಂಡ ಕಂಡ ವೈರಿಯನ್ನು ಹೇಗ ತಂಡದಿಂದ ಮರವಾಗಿ ಕಿಡಿಗಡಣದಂತ ಕಡಗಣ್ಣನವರು ಕಿಡಿಸು ಸುತ್ತ ಬುಡಿ ಬುಡಿ ಕೆಂದ ತಮ ಗಡ್ಡನಂ ನದಿಯ ತಡ ಕಡದುರುಳಿದವು. ಶಿಖರಗಳಂ ಗಡ್ಗಡನ ಕರ್ಪೂರರ ಭದ್ರಾತರ ಗರ್ಭಶಿಖಗಳ ಜಗ್ಗರಿತವಾಗಿ ಕಂದಕದಂತೆ ನೆಗದ ಕ್ರಾಂತಿಗಳ ಅನಂತ ತಟದೋ ಉದ್ರವ ಸಾಟೋಪ ಭಯ ಮಮ ದಂಡ ಅಂಡಲಿದ ಬರುವ ಶತ್ರುಗಳ ಮಂಡಯಂ ತಗ್ಗಿಸುವಂತೆ ಕೈಕೊಂಡ ಕೋದಂಡಗಳನ್ನು ಬಿಟ್ಟರೆ ಉತ್ಕೃಷ್ಟದೆಂಬ ಅಪ್ಪುರೇ ಅದವರನ್ನ ತಕ್ಕನ ಹುಟ್ಟಿ ದಿಟ್ಟತನವು ಒಟ್ಟಿ ಮಾಡಿ ಸೂರು ಬಿಡುವೆ. ರೌದ್ರತಮಂ ತೋರಿ ಮುಂಬರಿಯದ ಬಂದ ವೈರಿಗಳ ಸವಾರಿ ತಂದದಿಂದ ಮಲಯಾಚಲದ ಅನ್ನಮಂ ಪರಿಪಾಲಿಸುವ ಸುಗ್ರೀವರಾಜನಂದ ದಂದನ ಎಂದ ಜಯಬೇರೆಯನ್ನು ಒಡೆದು ಬಾರದೆ ಮಾತ್ರ ನಾವು ಚಲ್ಲಲ ಚಲ್ಲ
ಕೈಯಲ್ಲಿ ಹಿಡಿದು ರಾಮಾಯಣ ಬರೆದಹ ವಾಲ್ಮೀಕಿ ತಾತ, ನಾ ನಾಗನ ಶ್ರೀ ಪಾಂಡುರಂಗನಿಗೆ ಪರಮಭಕ್ತ, ನನ್ನೆಯ ಸಹ ರುದ್ರಪಾದ ರಾಮಣ್ಣ ಸಾರಥಿ ಎಂದು ಕರೆಯುತ್ತಾರ ದೇವತ. ಏನು ಕಂಡು ಬರಬೇಕು ತಮ್ಮ ನಮಂಗಿದ ಸಾರಥಿ ನಮ್ಮ ನಾವಾಗಿದ್ದಾವೆ ಅದೇನದೇವ ಪ್ರತಿಯ ವಿಕ್ರಮರಿಗೆಲ್ಲ ಎಪ್ಪಲಾಗೆಲ್ಲ ಮಾಡುವ ಬಲಸಾಲಿಗೆ ಒಡೆಯಲಾದ ಸುಗ್ರೀವರಾದರೆ
ಮಾಡಿದ್ದದು. ಆ ಹೋಮ್ ಅಂದ್ರೆ ನಮ್ಮ ನಮ್ಮ ರಾಜಸ್ಥಾನಕ್ಕೆ ಹೋಗೋಣನಿಗೆ ಸಾಯುವ ಸಮಯದಲ್ಲಿ ಈ ಮೃಗ ರೂಪಿಯಾದ ರಾಕ್ಷಸನು ತನ್ನ ಅಗಿತನದಿಂದ ಪುಟಿನಾಗಿದ್ದು ಎಲ್ಲ ಮೃತ ಕಷ್ಟಪಡಿಸಿದನು. ಲಕ್ಷ್ಮಣ ಅಣ್ಣ ರಾಘವ ಈ ಮೃಗ ಸಾಯುವ ಸಮಯದಲ್ಲಿ ಆ ಲಕ್ಷ್ಮಣ ಆ ಸೀತಾ ಎಂದು ಎಲ್ಲ ದನಿಯಂತೆ ಗಟ್ಟಿಯಾಗಿ ಕೂಗಿದನು. ಆ ದನಿಯನ್ನು ಕೇಳಿ ಸೀತಿ ನಿನ್ನ ಇಲ್ಲಿಗೆ ಕಳಿಸಿರವಳು ಎಂದು ತಿಳಿಯದು. ಅಯ್ಯೋ ಲಕ್ಷ್ಮಣ ಅಣ್ಣ ಶ್ರೀರಾಮಚಂದ್ರ ಅಲ್ಲಿ ರಾಕ್ಷಸರು ಏನು ಮಾಡಿರವರು ಎಂದು ತಿಳಿಯದು. ಸೀತೆ ಏನಾದರೋ ಎಂದು ತಿಳಿಯದು. ಜಾತಿಯಿಂದ ಬಂದ ಸಾಲಿಯವರು ಸುಗಿತ್ತೀರಿಯ ತನೆಯ ಶ್ರೀಯವರೇ ಅಯ್ಯೋ ಶಿವಶಿವ ಎಂತ ಮೋಸವಾಯಿತಲ್ಲ ರಾಘವ. ಅಣ್ಣ ರಾಘವ ಅಮ್ಮ ಲಕ್ಷ್ಮಣ ನಿನ್ನ ಸತಿಯಳಾದ ಲೋಕ ಮಾತೆಯನ್ನು ಇವೇ ಫಲದ ಸಾರಿಯಲ್ಲಿ ಎಲ್ಲವಲ್ಲ. ಇದೇನು ಆಶ್ಚರ್ಯ, ಯಾವ ರಾಕ್ಷಸರನ್ನ ಕತ್ತೈದರವರ ಅಥವಾ ನಮ್ಮನ್ನ ಏನಾದರೆ ಹುಡುಕುವುದಕ್ಕೆ ಹೋದರೆ ಹೋಗಿರಬಹುದು. ಇದನ್ನ ಚೆನ್ನಾಗಿ ನೀನೇ ಯೋಚನವನ್ನ ಮಾಡೋ ರಾಮಚಂದ್ರ ಲಸತೂಣ ಬಂದ್ವ. ಅಯ್ಯೋ ಪ್ರಾಣಕಾಂತೆ ಎಲ್ಲಿ ಹರಿಗಿದಿ ಎಲ್ಲಿ ಮಾಯವಾದು. ಅಯ್ಯೋ ನಾನು ಏನು ಗತಿಯಾದೆ ಲಕ್ಷ್ಮಣ. ಎಲ್ಲ ಸತಿಯಾದ ಸೀತಿ ಎಲ್ಲಿ ಹೋದಳೋ ಎಲ್ಲಿ ಕುಳಿತಳೋ ಎಲ್ಲಿ ಮಾಯವಾದಳು. ಹಾ ದೈವವೇ ಎಂತ ಕಷ್ಟವನ್ನು ತಂದೊಡ್ಡದೀಯ. ಅರಹರ ಗೌರೀವರ ಗಿರಿಜ ಮನೋಹರ ಕಾಪಾಡ ಶಂಕರ ಪಾಲಿಸೋ ಪರಮೇಶ್ವರ. ಅಯ್ಯೋ ಇಂಥ ಕಷ್ಟ ಪರಂಪರೆಗಳು ಬರಬಾರದು. ಪೂರ್ಣ ಚರಣದಲ್ಲಿ ನಾನು ದಾನ ದಾಂಪತ್ಯವನ್ನು ಅಗಲಿಸಿದನು ದಾರಿಯ ಕೇಳ ಬಯಸಿದ್ದನು. ಇದು ಶಿವಶಿವ ನಾನು ಮಾಡಿದ ಈ ದಾಪಕ್ಕೆ ಈ ವೇಳೆಯಲ್ಲಿ ಎನ್ನ ಮನೋಹರಿಯಾದ ಸೀತೆಯನ್ನು ಆಗಲಿ ಈ ಕಾರಣದಲ್ಲಿ ರೂಪಾ ದುಃಖ ಭಾಗಿಯಾಗಲಲ್ಲ. ಅಯ್ಯೋ ನಮ್ಮ ಬಲಿಯೋಳು ಬ್ರಹ್ಮನು ಇಂತ ಬರವನ್ನು ಹರಿದವನು ತಿಳಿಯದು. ಆಹಾ ಬಲ್ಲವೇ ಎನ್ನ ಯಾತಕ್ಕೆ ಮತ್ತು ಬಲ ಮಾಡಿದಿ ಸೀತೆಯನ್ನು ಕೈಬಿಟ್ಟು ಆಗಲಿಸಿದೆ. ಈ ಮುತ್ತಿ ಎನ್ನ ಮೇಲೆ ನಿರ್ಧಯನಾಗಲಲ್ಲ. ಶ್ರೀರಾಮಚಂದ್ರನಿಗೆ ಸರಿಯಾಗಿ ಕೌಶಲ್ಯ ದೇವಿಯ ಸಸಿಯಾಗಿ ದಿಕ್ಕಿಲದಿಂದ ಈ ಕಾರಣದಲ್ಲಿ ದಿಕ್ಕಿಲದ ಪಂದೇಸೆ ಮಾಡಿಕೊಂಡಿಯ. ಅಯ್ಯೋ ಎಲ್ಲ ದುಃಖವನ್ನು ದಾರಿಗೇರಲಿ ದಾರಿ ಮರಿಬಿಡಿ ಲಕ್ಷ್ಮಣ. ಅಣ್ಣ ರಾಘವ ಮೃಗದಿಂದ ಪೋದ ಆಗ್ರಹದನ ಎಲ್ಲ ಬರಲಂದ ಬೇಸಿಯ ಬಿಸಿಲನ ತಾಪಕ್ಕೆ ಬಾಯಾರಿರಬಹುದನ್ನ ಆತುರದಿಂದ ಎಲ್ಲ ನೋಡಲಿಕ್ಕೆ ಬಂದಿರವಿಯ. ನನ್ನ ನೋಡದ ಕಾಂತಿಯನ್ನು ಬಿಟ್ಟು ಬಂದು ನೀನು ರಾಕ್ಷಸರ ವಶ ಮಾಡಿದೆಯಲ್ಲ ಅಮ್ಮ. ನನ್ನ ಕಾವಲಿಟ್ಟ ಬಂದರೆ ನೀನು ಎದಕ್ಕೆ ಬಂದೀಯ ತಮ್ಮ ತಿಳಿಯಬಹುದು ಸೀತೆಯ ಮರ್ಮ. ಅಣ್ಣ ಶ್ರೀರಾಮಚಂದ್ರ ಅಮ್ಮ ಲಕ್ಷ್ಮಣ ಹೋದವರೆಗೆ ನೀರಾದಕ್ಕೆ ಏನಾದರೆ ಹೋದರೆ ಹೋಗಿರಬಹುದು. ಅಲ್ಲಿಗೆ ನಾವು ಹೋಗುವುದಿಲ್ಲ ಅಣ್ಣ ರಾಜಾದಿರಣ್ಣ. ತಮ್ಮ ಲಕ್ಷ್ಮಣ ಅಣ್ಣ ಶ್ರೀರಾಮಚಂದ್ರನೇ ಸೀತೆಯನ್ನು ಹಗಲಿ ಹೇಗಿರಲಿ ಹೇಗೆ ಜೀವಿಸಲಿ. ಅಯ್ಯೋ ಸತಿಯಳು ಕೂಡ ಸಂತೋಷ ಪಡಬೇಕೆಂದಿದ್ದರೆ ದೇವರ ಚಿತ್ತಕ್ಕೆ ಬರಲಿಲ್ಲವಲ್ಲ. ಅಯ್ಯೋ ಸೀತಾ ನಾನಿದ್ದ ಬಲವೇನು ತಮ್ಮನನ್ನು ಹಾಡದ ಮಾರ
ಕನ್ನಡವನ್ನು ಹಾಡಬಾರದ ಮಾತುಗಳನ್ನಾಡಿ ಅನ್ನ ಹತ್ತಿರಕ್ಕೆ ಕಳಿಸಿದೆಯಲ್ಲ, ನೀನು ರಾಜಿಸಿದ ವರ್ಷಿಯಾದೆಯಲ್ಲ. ನಿನ್ನ ರೂಪ ಲಾವಣ್ಯಗಳನ್ನು ನೋಡಿ ನಿನ್ನೋ ಕೂಡಿ ಸಂತೋಷ ಪಡಬೇಕೆಂದಿದ್ದರೆ ದೇವರ ಚಿತ್ತಕ್ಕೆ ಬರಲಿಲ್ಲವಲ್ಲ. ಅಯ್ಯೋ ರಮಣೆ, ನಿನ್ನ ಏನಾದರೂ ಆಪತ್ತು ಬಂದರೆ ಎನ್ನನ್ನು ನೆನೆಸಿಕೊಂಡು ಪ್ರಲಾಪಿಸಿದರೆ ನಿನ್ನ ನೋಡಿ ನಿನ್ನ ಮಾತನ್ನು ಆಡಿಸವರ್ಯಾರು? ಎಲ್ಲಿರಿವಿ ಎಲ್ಲ ಮಾಯವಾದಿ, ಬಂದ ಆಸ ಚಂದ್ರಿಕೆ ಚಿಂತಾಗ್ರವನ್ನು ಬಿಡಿಸು, ನಿನ್ನ ಮುಖವನ್ನು ಎನ್ನಗೆ ತೋರಿಸು. ಲಕ್ಷ್ಮಣ ಸೋತವನ್ನು ಗಮನಿಸಲಾರೋ ವೀಕ್ಷಣ, ಅಣ್ಣನಾದ ಶ್ರೀರಾಮಚಂದ್ರ ಅಮ್ಮ ಲಕ್ಷ್ಮಣ, ನೀನು ಈ ರೀತಿಯಾಗಿ ಶೋಕಿಸುತ್ತ ಮೈ ಮರೆತ ನಿಂತರೆ ಈ ಅರಣ್ಯದಲ್ಲಿ ನಮಗೆ ಧೈರ್ಯವನ್ನು ಬಾರ ಬೇಡವರು. ಸಣ್ಣವನಾದರೂ ನನ್ನ ಗತಿ ಏನಾಗಬೇಕು ರಾಮಚಂದ್ರ? ಬಸವಗುಡ ಸಣ್ಣ ಕಾಂಚನ ಮುರುಗವೇ, ಮುರುಘಾತ್ಸ್ಯದ ಸಿಪಿಎಂ ಕಂಡಿಯ ಎರೈ ಗಜವೇ, ಇನ್ನ ಸೊಳ್ಳಿನಿಂದ ತಡೆಯುಳ್ಳ ಸಿಪಿಎಂ ನೋಡಿದೀಯ? ಹಾಗೆ ಎಲ್ಲಿರುವಳೆಂಬುದು ಗೊತ್ತಿದ್ದರೆ ಹೊರದ ದೋಷ ನಿಜಾತಕ್ಕೆ ಬೇಕೆಂದು ಪರಿಪರಿ ಬಿಡದಿಂದ ಎಷ್ಟು ಹೇಳಿದ್ರ ಕಾಲಕ್ಕೂ ಬಹು ಆತ ಹಿಡಿದು ಆ ಮೃಗವನ್ನು ಬಿಳುಕೊಂಡ ಬಾಯ ಸಡಗರದಿಂದ ಹೇಳಿದೆಯಲ್ಲ ಕಾಂತೆ, ಎತ್ತ ಮಾತಿಯಂದ ಭಾಷೆ ನಡೆಯತಕ್ಕ ತಮ್ಮನ ಮನಸ್ಸು ನಂದಿಸಿದೆಯಲ್ಲ, ನೀನು ಎನ್ನ ಹಿಂದಿಗೆ ಹಗಲಿದೆಯಲ್ಲ ಸೀತಾ, ನಿನ್ನ ಬಿಟ್ಟು ಹಗಲಿರಲಾರಿ ಹೇಗಿದ್ದು ಜೀವಿಸಲಾರೆ? ಅಯ್ಯೋ ಲಕ್ಷ್ಮಣ ರಾಘವ, ಈ ಜಿಂಕಿಗಳ ಹನಿಗೂಡಿದ ಕಣ್ಣುಗಳನ್ನು ನೋಡಿದ್ರೆ ಸೀತೆಯು ಬಹು ದುಃಖಗಳು, ನನ್ನಂತ ದುಃಖಗಳು ಈ ಲೋಕದಲ್ಲಿ ಯಾರೆಲ್ಲ ಬಂದು ನನಗೆ ಕಾಣಬರಬಹುದು? ರಾಜತ್ಯಾಗ, ಬಂಧುಗಳ ಹಗಲಿಕೆ, ತಂದೆಯ ಸಾವು, ಈ ಮೂರು ಎನ್ನ ದುಃಖಕ್ಕೆ ಗುರಿಯಾದವು. ಅನುಜ ಕರ್ಮ ಪದ್ಧತಿಯಾದ ಸೇತೆಯನ್ನು ಕತ್ತೊಯ್ದವನ ಪರ್ಯಾಯ ಮಾಡಲಿಲ್ಲ ಸಭೆಯಲ್ಲಿ ಪರ್ವತವನ್ನು ಕೂಡ ಪದವನ್ನು ಮಾಡಿದ್ರೆ ಏನ ಮಾಡಲಿಲ್ಲ ಸಭರ ಎಂದಿಗೆ ಕೋಪವು ಮೇಲೆ ತಪ್ಪಿದೋಳು. ಅಣ್ಣ ಶ್ರೀರಾಮಚಂದ್ರನೇ, ಅಮ್ಮ ಲಕ್ಷ್ಮಣ, ನೀನು ಸೀತಾ ದೇವಿಯನ್ನ ಭ್ರಾಂತ್ಯವನ್ನು ಇರುವುದನ್ನ ಕಂಡು ಎಲ್ಲದ ಕಣ್ಣುಗಳಿಗೆ ಸಾಧ್ಯವೂ ದಾರಿಯಾಗಿ ಸುರುತ್ತಿರುವ ಇಲ್ಲಿಗಾದರೆ ಸಾಧು ಮಾಡ ಅಣ್ಣ ಸುಗುಣದ ಅಣ್ಣ ತಲೆಗಳಾದ ಸುರಮನೆಗಳು, ತಪಸ್ಸಿಗಳು, ಗರುಡರು, ಗಂಧರ್ವರು, ಕಿನ್ನರ ಕೆಂಪುರುಷರ ಸಿದ್ಧ ಸಾಧ್ಯರಿರುವ ಸನ್ನಡಿಯ ನೋಡು, ಇವರು ವಿಲಕ್ಷ ಪಾನವನ್ನು ಮಾಡಿದವರು, ದೀರ್ಘಾಂಶವಂತರು, ಆರಾಧಕ್ಕೆ ಸಿಗದೆ ಸ್ವತಂತ್ರರಾಗಿರುವರು. ಅಮ್ಮ ಆಗ್ರಜ, ಇಗೋ ಇತ್ತ ನೋಡು, ಲಕ್ಷ್ಮಿ ವಸಂತರನ್ನು ಬಿಟ್ಟು ತನ್ನ ಪುರುಷನನ್ನು ಹಾಲಿಂಗ ಮಾಡಿಕೊಂಡವರಂತೆ ಎಮ್ಮೆ ಕಾಣಬರುವುದು. ಲಕ್ಷ್ಮಿ ವಾಸನವನ್ನು ಮಾಡಿ ಕಮಲಗಳ ಅಂದವನ್ನು ಕೆಡಿಸುತ್ತಾ ಲೋಕ ಸಾಕ್ಷಿಯಾದ ಉಪಕಾರಿಯಾದ ಸೂರ್ಯನು ಕಳದಲ್ಲಿ ಒಡೆಯುವುದಕ್ಕೆ ಗತಿಯಿಲ್ಲದ ಫಲವನಾಗಿರೋ ಪ್ರಾಣವನ್ನು ನೋಡು. ಆಗ್ರಜ, ವಸಂತ ಕಾಲವು ತನ್ನ ಪಟ್ಟಣಕ್ಕೆ ಪಟ್ಟಾದ ಶಕ್ತಿನ ಆಡುವಂಬಂತೆ ಈ ಅಣಿಗೆ ಕಾಣಬರುವುದು. ಕುಂಟ ಮನೋಹರದಲ್ಲಿ ಕಾಲದಲ್ಲಿ ಸೀತೆಯ ಗೋಸರ ಕಷ್ಟಪಟ್ಟು ಮೃತ ದುಃಖ ಭಾಗಿಯಾಗಲು ಕಾಲಗತಿಯನ್ನು ಮೀರವರೆ ಯಾರಲ್ಲ ಅಂಜ ಸೀತೆ ಅಗಲು ಸಹಜ. Thank you.
ಬಲವಾದ ಅಡ್ಡನ ಬಡವಿಯನ್ನು ಅಡಬಡೆಯುವ ಕಡು ಪರಾಕ್ರಮಿಯಾದ ಪ್ರಧಾನಿಯೇ ಸುಗ್ರೀವರಾದನೇ. ಈ ಕೋಲಾರ ಹಲ್ಲಿ ಯಾರೋ ವೀರಾಗ್ರತರಾಗಿ ಜಟಾಧಾರಿಗಳಾಗಿ ಧನುರ್ಬಾಣಗಳನ್ನು ಧರಿಸ ಋಷಿವೇಗದಿಂದ ಬಂದಿದ್ದಾರೆ. ಅಹೋ ಮಂತ್ರಿ, ಅಹೋ ರಾಜ, ಇವರ ಈ ವನಾಂತರದಲ್ಲಿ ತಿರುಗುವುದಕ್ಕೆ ಕಾರಣವೇನು ಮಂತ್ರಿ? ಇದೇ ನಿತ್ಯಾರ್ಯವೋ ನಮ್ಮ ರಾಷ್ಟ್ರದ ಮನುಷ್ಯರಿಗೆ? ಇಂತಹ ವೇಷ ಎಲ್ಲಿ ಹೋದು? ಇವರು ಎಲ್ಲಿಯ ಮನುಷ್ಯರೋ ಏನು ವಿಚಿತ್ರವಾಗಿರುವುದು? ಅಹೋ ಮಂತ್ರಿ, ಅಹೋ ರಾಜ, ಇವರೇನು ದಾನವರು ದೇವತೆಗಳಿಂದ ನಮ್ಮನ್ನು ಹಿಂಸೆ ಮಾಡಲು ಸುಖ ಬಂದ ಬಾಲ್ಯ ಗುಪ್ತ ಸೈನಿಕರು? ಅಹೋ ಮಂತ್ರಿ, ಅಹೋ ರಾಜ, ಇನ್ನು ದಿನದ ಜಾಗೃತಿಯಾಗಿ ಹೋಗಿ ರಾಜಪುತ್ರರ ವಿಚಾರಿಸಿಕೊಂಡು ಬಾ. ಅವರ ಮಿತ್ರರ ಶತ್ರುಗಳ ಎಂಬುವುದನ್ನು ವಿಚಾರಿಸಿ ನಿದ್ರಿಸಿಕೊಂಡು ಬಾ ಮಂತ್ರಿ. ಈ ಕಾರ್ಯದಲ್ಲಿ ನೀನೇ ಬರೆಯುವ ಸುಗ್ರೀವರಾದರೆ ಕಾರು ಮೇಲೆ ತೋರು ತಲಕ್ಕೆನ್ನುವ ಕೋಲು ಮಿಂಚಿನಂತೆ ತಲಕ್ಕೆಯನ್ನು ಬರೆಯುವ ಪುತ್ರ ಹೋರಬಲು ರಾಜಪುತ್ರನನ್ನು ವಿಚಾರಿಸಿ ಅವರ ಇವರವನ್ನು ಸಂಗೋಪಸಾಂಗವಾಗಿ ತಿಳಿದು ಬರುತ್ತಿರುವ ಮನುಷ್ಯ ರೂಪವನ್ನು ತಾಯಿ ಬಂದ ಮಮ್ಮತವ ಚಂದರ ಅಥವಾ ದಾಮರಾಜರ ಅಥವಾ ಮುನಿಪುತ್ರರ ಎನ್ನಗೆ ತಿಳಿಯದು. ನಿಮ್ಮನ್ನು ನಾನು ಹೇಗೆಂದು ನಿಶ್ಚಯಿಸಲು? ಕರದಲ್ಲಿ ನಾಡಿದರೆ ಇಂದ್ರ ಕೆಲಸದಿಂದಿರುವ ಇಂದ್ರನಂತೆ ಇರುವ ಬಿಲ್ಲು ಬಾಣಗಳನ್ನು ಧರಿಸಿದ್ರಿ ತ್ರಿಲೋಕ ಅಧಿಪತಿಗಳಾಗಿ ನಮ್ಮ ಕಣ್ಣಿಗೆ ಕಾಣಿದ್ರೆ ಇಂದವರು ಪಾದಚಾರಿಗಳಾಗಿ ಬರುವುದಕ್ಕೆ ಕಾರಣವೇನು? ಚೆನ್ನಾಗಿ ತಿಳಿದು ಬೆಳೆದ ಈ ಮಹಾನ ಬಾಬರೇ ರಣಸೂರರೇ, ಓ ತಮ್ಮ ಲಕ್ಷ್ಮಣ ಅಣ್ಣ ಶ್ರೀರಾಮಚಂದ್ರ, ನಾನು ಹೇಳುವ ಮಾತು ಚಿತ್ತ ಬಿಟ್ಟು ಕೇಳಿದೀ ಕ್ಷಣ. ಈತನು ಮಹಾಸೂರನು ವಿದ್ವಾಂಸನಾಗಿ ಎಲ್ಲಿ ಎಲ್ಲಿ ಕಾಣುವನು? ಇದು ಯಾಕಂತಂದರೆ ಬಹು ಮುದತರವಾದ ಮಾತುಗಳನ್ನಾಡುವನು. ಈತನೊಡನೆ ದೋಷಗಳಲ್ಲದೆ ಈತನ ವೃತ್ತಾಂತವನ್ನು ವಿಸ್ತಾರವಾಗಿ ತಿಳಿದುಕೊಳ್ಳ ತಮ್ಮ ಇದೇ ನಿನ್ನ ಏನಾದ್ರು ಹೇಳುವ ನಿಮ್ಮ ಎಂತ ವಿಷ್ಣಂತ ಹಾಗೆ ಹಣ್ಣ ರಾಜ ಸುಗನಾಂತರಂಗನೇ. ಅಹೋ ಸ್ವಾಮಿ, ಈ ವನಾಂತರದಲ್ಲಿ ನಾವು ತಿರುಗಾಡುವ ಕಾರಣವೇನೆಂದರೆ ಅದೇನು ಸ್ವಾಮಿ? ಹೈವತ್ತ ಪಟ್ಟಣವನ್ನು ಹಾಳುವ ಸೂರ ವಂಶದವರು ನಾವು ದಶರಥನ ಪುತ್ರರು. ಈ ಜನ ಎಂದ ಆಂಧ್ರ ಜನ ಈತನ ಹೆಸರು ಶ್ರೀರಾಮಚಂದ್ರನು, ನನ್ನ ಹೆಸರು ಲಕ್ಷ್ಮಣನು. ಅಹೋ ವಾನರನೇ, ಚಿತ್ರ ವಾಕ್ಯ ಪರಿಫಲ ಅನರ್ಥವಾಗಿ ಈತನ ಮಡಿದೆ ಅನ್ನ ಸೀತಾ ದೇವಿಯನ್ನ ಕೂಡಿ ಈ ವನವಾಸಕ್ಕೆ ನಾವು ಬಂದವು. ಅಹೋ ವಾನರನೇ, ಅಹೋ ಸ್ವಾಮಿ, ಈ ರೋದನವಂ ಕೊಂದು ಸುರ್ಪಾನ ಅಕ್ಕಿಯನ್ನ ನಾಚಿಕೆಯನ್ನ ಸೇದಜ ಲಕ್ಷ್ಮಣ ಸ್ವಾಮಿ, ಸುರುಪಾನಕ್ಕಿಯನ್ನ ದುರ್ಪಾದನದಿಂದ ಕಂಟಕನಾದ ನೀಶ
వానరమే మహో లక్ష్మణ స్వామి శబ్ద శబ్ద సంగత జటా ఎంత తెలుదు సుగ్రీవన స్నేహకి నావు బందవు సీతాదేవి ఎన్న సిగువులంతో తాత్పర్యదల్లి నావు ఇల్లిగ బందవు నేను దావకి నేను దారకి అహో రామచంద్ర అంజనయ్యను కేరు చెన్నాగి ನಾನು ವಾಯು ಪುತ್ರನಾದ ನಾನು ಎನ್ನ ಎದುರದಿ ಹಂಗಿನ ನೋಜು ಪ್ರಿಯವ ರಾಜ ನಿನಗೆ ಹಾತ ಮಂತ್ರಿಯ ಚಂದ್ರನು ಉದ್ಘೋಷಿಸಿದಂತಾಗಿದ್ದು ನಾನು ಗೆಲ್ಲಲೇವನು ಗೊಲ್ಲಲೇವನು ಅವೋ ದೇವ ಈ ನಿಮ್ಮ ಕರಣ ಸೇವೆಯ ಭಕ್ತ ಕಣ್ಣೀರಿಗೆ ಸಂಸಾರದಲ್ಲಿ ಬಿದ್ದು ಒದ್ದಾಡುವುದು ಕಷ್ಟ ಪರಂಪರೆಗಳ ದ್ವಿತೀಯ ಜನ್ಮವು ಮುನ್ನವಾಗಿರುವುದು ಅವು ಮಹಾತ್ಮರೇ ತಾವು ಸುಗ್ರೀವರಾಜನಲ್ಲಿಗೆ ದಿಕ್ಕು ಉದಾರಂ ಗೈಯಬೇಕಾದರೆ ಅಹೋ ಕಪಿನಾಥನಾದ ಸುಗ್ರೀವರಾಜನೇ ಅಂಜನಯ್ಯನೇ ಈತನು ಮಹಾ ಪರಾಕ್ರಮನು ಚಕ್ರ ದಿಕ್ಪಾಲಕರಿಂದ ಹೊಂದಿದನಾದ ದಶರಥನ ಪುತ್ರರು ಈತನ ಹೆಸರು ಶ್ರೀರಾಮಚಂದ್ರನು ಈತನ ಹೆಸರು ಲಕ್ಷ್ಮಣನು ಅಹೋ ರಾಜ ಅಹೋ ಮಂತ್ರಿ ಇವರು ಇರುವರ ಪುತ್ರ ವಾಕ್ಯ ಪರಿಪಾಲನಾರ್ಥವಾಗಿ ಅರಣ್ಯ ವಾಸವನ್ನು ಕೈಗೊಂಡಿರುವ ಸಮಯದಲ್ಲೂ
ದ್ವೈತ ಹಂಸನಾದ ಲಕ್ಷ್ಮಣನ ಒಡಗೂಡಿ ನಿನ್ನ ಸ್ನೇಹ ಭಾವವನ್ನು ಆವರ್ತಿಸಿ ಬಂದಿರುವರು. ಮೊದಲು ಇವರ ಪಾದ ಪೂಜೆಯನ್ನು ಮಾಡಿ ಸುಗ್ರೀವರಾಜನೇ ಬಹುಬೇಗನೇ. ಆಹೋ ಭೂಚಕ್ರ ಸಮನ್ವಿತರಾದ ಮಹನೀಯರೇ, ಆಹೋ ಸುಗ್ರೀವರಾಜರೇ, ನಿಮ್ಮ ಪಾದ ದರ್ಶನದಿಂದ ನಾಂ ಧನ್ಯನಾದನು ಧನ್ಯನಾದನು. ಅಹೋ ದೇವ, ಅಹೋ ಸುಗ್ರೀವರಾಜರೇ, ಜನ ಬದಗಿರುವ ದುಃಖ ನಿವಾರಣೆ ಆಯಿತು. ಹಿಂದಿನ ದಿನವೇ ಶುಭ ದಿನವು, ಹಿಂದಿನ ವಾರವೇ ಶುಭ ವಾರವು. ಎನ್ನ ಪಾಪಾಂಗಳ ಸುಟ್ಟು ಭಸ್ಮೀಕೃತವಾದವು. ಶಾಮ ತಾವು ಬಂದ ತಾತ್ಪರ್ಯವೆಂದ ಬೇರೆ ಬೇಕ ಈ ನೀರರೇ ಭಕ್ತ ಶ್ರೇಷ್ಠನಾದ ಸುಗ್ರೀವರಾಜನೇ. ರಾಮಚಂದ್ರನೇ, ಏನನ್ನು ಕೇಳಿ ಎಲ್ಲ ವೃತ್ತಾಂತವನ್ನು ಬೇಗನೆ. ಚಿತ್ರವಾಕ್ಯ ಪರಿಫಲನ ಹತ್ತವಾಗಿ ನಾವು ಈ ಅರಣ್ಯದಲ್ಲಿ ವಾಸ ಮಾಡಿಕೊಂಡಿರುವ ಸಮಯದಲ್ಲಿ ರಾಮಾಸುರನು ನಾವಿಲ್ಲದ ಸಮಯದಲ್ಲಿ ಎಲ್ಲ ಸತಿಮಣಿಗಳಾದ ಸೀತೆಯನ್ನು ಕಟ್ಟಿರುವಂತೆ ಸಮಯದ ಚಿತ್ತಾವಿನ ಮೂಲಕದನ್ನು ತಿಳಿದು ನಿನ್ನ ಸಂಕೇತದಿಂದ ಎಲ್ಲ ಸೀತೆಯನ್ನು ತರುವುದಕ್ಕೆ ಬಂದಿರುವವು. ಇದಕ್ಕೆ ನಿನ್ನ ಮನಸ್ಸಿನ ತಾತ್ಪರ್ಯ ಸುಗ್ರೀವರಾಜನೇ ಬಹುಬೇಗನೆ. ಆಹೋ ರಾಘವ, ಆಹೋ ರಾಘವ, ಆಹೋ ಸುಗ್ರೀವರಾಜನೇ, ನಿನ್ನಂತೆ ಸತಿಯುಕ್ತನಾಗಿ ಸುಖದಿಂದಿರುವ ಸಮಯದೊಳ ಎನ್ನ ಅಗ್ರಜನಾದ ವಾಲಿ ಎಂಬುವನು ಇನ್ನ ಒಂದೇ ಮೂಲಕದಿಂದ ಎನ್ನ ಸತಿಯರನ್ನು ತೆಗೆದುಕೊಂಡ ಹೋಗಿರುವ ನಮ್ಮ ಚಿಂತೆಯಿಂದ ಪರ್ವತವನ್ನೇ ಮಹಾವಸನದಿಂದವನು. ಅಹೋ ರಾಮಚಂದ್ರ, ಅಹೋ ಕಪಿನಾಥನು, ಮಾಡಬೇಕುಂಡಕನಾದ ನೀಚ ರಾವಣ ತೆಗೆದುಕೊಂಡ ಹೋದ ನಿಮ್ಮ ಮಡದಿಯರನ್ನು ತಂದು ಕೊಡುವನು. ಇದೇ ನನಗೆ ನಿನಗೆ ಪ್ರಮಾಣ ರಾಮಚಂದ್ರ ಲಸತ್ತು ಮಿತ್ರನೇ. ಅಹೋ ರಾಮಚಂದ್ರನೇ, ನಿನ್ನ ಮಡದಿಯರನ್ನು ಅಪ್ಪಳಿಸಿದ ವಾಲಿಯನ್ನು ಎನ್ನ ಭಯಂಕರವಾದ ಚಲ್ಲನಂತೆ ಊರಿ ಹೊಡೆಯವನು, ಅಚ್ಚಲದಲ್ಲಿ ಚಮರದಲ್ಲಿಲ್ಲವನು ವಾಲವನ್ನು ವಿತರಣೆ ಮಾಡಿ ಸುಗ್ರೀವರಾಗಿದೆ ಬಹುಜನೇ. ನಿನ್ನಿಷ್ಟದಿಂದಾಗಲಿ ರಾಮಚಂದ್ರ ಸದ್ಗುಣಾಚಂದ್ರ ಕಡಿಗೆ ಸುತ್ತ ಗುಡಿ ಗುಡಿಸುವ ಯಾಕ್ರನಂತ
ಜಯಂಕಾರಸುವನಾದ ನಿಮ್ಮ ಓಂಕರಿಸಿ ಬರುವ ಬೃಂದಂಗಳ ಮಹಾಮೇಘಮಂಡಲ ರಾಮಣ್ಣವ ಈಗ ಈ ಕಾರ್ಮಿಕದ ಹರ್ಬಡಿಸುತ್ತ ಬರುವ ಹತ್ತು ತಲೆ ರಾವಣನನ್ನ ಬಾಲದಲ್ಲೇ ಸುತ್ತಿ ಹತ್ತಿಕೊಂಡು ಬಂದ ಜಗತ್ತು ಬೇಗರ ರಣಸೂರ ಅದು ಭಯಂಕರನ ಮುಂದೆ ಗಟ್ಟಿಯಾಗಿ ನಿಂತು ಒಡಗುತ್ತುವ ನೀನು ರಾವಣನೇ ದೇವ ನಾವು ದಾರೊಂದು ಕೇಳಿದೀಯ ಬಂದವರ ಮುಂದನೆಯಿಂದ ಇತ್ತ ಚೆನ್ನಗಿಲ್ಲ ಮಾತನಾಡಿಸುವ ಸುಂದರ ಸಾರಥಿ ನಾನಲ್ಲವೇನ ದೇವ ಏಳುಕೊಂಡ ಬರಬೇಕು ತಮ್ಮ ನಮಂಕಿತವ ಸಾರಥಿ ನಾವು ದಾರಂದರೆ ಈ ತ್ರಿಭುತ ಮನದಲ್ಲಿ ನಾವೇ ಗಂಡಿಗಳಂದಂಡಲಿದ್ದ ಬರುವ ಜಗತ್ತು ಭೀಕರನ ಪರಾಕ್ರಮಗಳ ಮರಗಳಿದು ಆರ್ಮುಖದ ಭೀಕರವಂ ಎಂಬ ಕೋಪಕ್ಕೆ ವೈರ್ಯ ಬಲವಂ ಬಲದಿಂದ ಬೆದರಿದ ಸಾರದೇ ಉಪತಿ ಮಾರ್ಮರಿತ ಬರುವ ವೈರಿಗಳ ಹೃದಯ ಹೆಂಗದೊಳಗೆ ತಿಗಲ್ಲನಿಸಿದು ರಾತ್ರಿಗಳು ಉರುಳಿ ಬಿದ್ದವ ಈ ರಥದ ಪದ ಎಡಬಲದ ಗುಡಿ ಮೇಜಯಂ ಕಾಕುತ್ತಲೆ ವರ್ಣವಂ ಕಂಡಾಯಿತ ಮಂಡಲಗಿರ ಕಂಬು ಬಿಟ್ಟ ಕರಾಂಜಲಿ ಪುಟಾರಾಗಿ ನಿಂತರೆ ಚಂಡ ವಿಕ್ರಮಗಳಿಗೆ ಗಂಡುಗಳಿಗೆ ಉತ್ತಂಡ ಪ್ರಿಯಭಾವನಾದ ವಾಯು ಮಹಾರಾಜನನ್ನ ಹಿರಿಯ ಸಾರದಿ ಒಡಸು ದೈವರನ್ನು ಸಾಂಗದೆ ಮಧ್ಯಕ್ಕೆ ಬಂದ ಕಾರಣವ ಏನೆಂದರೆ ಹಿಂದಿನ ದಿನದೋಳು ನಮ್ಮ ತಮ್ಮನಾದ ಸುಗ್ರೀವಂ ಹತ್ತು ಓಡಿಸ ಅವನ ಹೆಂಡತಿಯನ್ನು ವಶ ಮಾಡಿಕೊಂಡಿರುವನ ಸಾರದೇ ದೇವ ಈ ರಾಜ್ಯಭಾರವನ್ನು ಚೆನ್ನಾಗಿ ವಿವರಿಸುವ ಕಾರಣ ವರ್ಣವಾಯ್ತು ಖಂಡಿಯ ಸಾರದಿ ಇಳಿದ ನಾನು ಒಂದು ಸಂಗತಿ ನಮ್ಮ ಒಳ್ಳೆಯದು ನಿನ್ನಿನ ದಿವಸ ಜಯಲಕ್ಷ್ಮಿಯನ್ನಂಬೆಟ್ಟ ದಾವ ನದಿಯ ಬಲದೋಳು ತಿಳಿಯದು ಎಲೈ ಕುಲ್ಲ ಎಲೈ ಭ್ರಷ್ಟ ನಿನ್ನಿನ ಯುದ್ಧ ರಂಗದೊಳಗೆ ದೇಸಿಲ್ಲವನಿಂದ ಸೊಲ್ಲ ಸೊಲ್ಲಿಗೆ ಉಲ್ಲಾಸದಿಂದ ದೊಳ್ಳ ನುಡಿಯನ್ನ ನುಡಿತಿರುವಿಯ ಎಲೈ ಮೋಸ್ಕ ಈಗ ಎನ್ನ ಹೃದಯದೋಳು ಹಡಗಿದ್ದ ಕೋಪವನ್ನೆಬ್ಬಿಸಬೇಡ ದಗ್ಗ ದಗಲ್ಲೆಂದ ದೊಳ್ಳೂರಿಯ ಗಿಡಿಗಳ ರೋಷ ವೇಸೋಂಶಿಸದ ತನ್ನಷ್ಟಕ್ಕೆ ತಾನೇ ಉಗ್ಗಡಿಸುವುದು ನನ್ನ ಕರದೊಳಮೆರೆತ್ತಿರುವ ಖಡ್ಗದಿಂದ ನಿನ್ನ ಎದ ಗುಂಡಿಯಲ್ಲಿದ್ದ ರಕ್ತ ಖಂಡಗಳನ್ನು ಈ ಭೂಮಂಡಲಕ್ಕೆ ಕಡಿದು ಬಿಡುತ್ತೇನೆ ನೋಡು ನೋಡಲೇ ಕುಲ್ಲ ಮುರಿದು ಬಿಡುವುದು ನಿನ್ನ ಅಲ್ಲ ಗೊಳಿರ ಎಲೈ ಸುಗ್ರೀವನೇ ಎಲ್ಲರೀ ಭ್ರಷ್ಟನಾದ ವಾಲಿಯೇ ಯುದ್ಧದಲ್ಲಿ ಪ್ರಾಣ ಸಹಿತ ಬಿಟ್ಟಿದ್ದರಿಂದ ಈ ದಿನ ಗುಣಂಕ ಧೀರನಂದ ಯುದ್ಧಕ್ಕೆ ಬಂದಿಯ ಸಹಜವಾಗಿ ಬರವನ ನೀನು ಮಾಡುವುದೇನು ಅಷ್ಟು ಶೌರ್ಯವಿದ್ದರೆ ನಾನು ಹೇಗೆ ಹಡಿಗೆ ಕುಳಿತುಕೊಳ್ಳುವನು ಶಿಕ್ಷಣ ಮಾತ್ರದೋ ನಿನ್ನ ಒಡೆದು ಜಡದ ನಿನ್ನ ಕಂಡ ರಕ್ತ ಮಾಂಸವನ್ನು ತುಂಡು ತುಂಡು ಮಾಡುವರೆಗೆ ಬಿಡುತ್ತಿಲ್ಲ ಮೂರ್ಖ ಮಾಡು ಎನ್ನಳ ತರ್ಕ ಅಹೋ ಕುಲಕಂಟಕನಾದ ವಾಲಿಯೇ ಸುಗ್ರೀವನೇ ಬಲ ಪರಾಕ್ರಮಿ ಎಂದ ತಲೆ ಎತ್ತ ಬಣ್ಣಿಸಿ ನಡುವಿಯ ನಾನು ಎಷ್ಟೋ ಸುಮ್ಮನಿದ್ದರು ನಿನ್ನ ದುರ್ಬುದ್ಧಿಯನ್ನು ಬಿಡಲಿಲ್ಲ ಎಲೈ ಕುಲ್ಲ ಎಲೈ ಅದಮ ಅಲ್ಲ ಮರ್ಯವನಂದ ಬಲ್ಲದಂತ ಮದರಿದರೇ ನಾನು ನಿನ್ನ ಬಿಡಬಲ್ಲನು ಎಲೈ ಅದಮ ಎಲೈ ಭ್ರಷ್ಟನಾದ ಸುಗ್ರೀವನೇ ನಿನ್ನ ದಿಟ್ಟತನವನ್ನ ಎನ್ನ ಸಿಟ್ಟಿನಿಂದ ನಿನ್ನ ಪಕ್ಕೆಲುಬಗಳನ್ನು ನುಚ್ಚು ನೋರಾಗುವಂತ ಒಂದೇ ಮುಷ್ಟಿಯಿಂದ ತಟ್ಟರ ಬುದ್ಧಿ ಅಟ್ಟಾಸದಿಂದ ಈ ಭೂತಡಕ್ಕೆ ಉರುಳಿಸದಿದ್ದರೆ ಉಕ್ಕುವ ರೋಷಾಗ್ನಿಯ ಮೇರ್ ಪರ್ವತವ ಚಿಟ್ಟಿಡೆಲ್ಲಂಬುವ ಶಬ್ದಕ್ಕೆ
ಬ್ರಹ್ಮಾಂಡ ಕಟಕವು ದಡ್ಡಡ ಎಂದು ಒಡೆಯುವಂತೆ ಕೈಕೊಂಡ ಕೋದಂಡಗಳ ಮೂಡಿ ನಿನ್ನ ಎದಗುಂಡಿಯಲ್ಲಿದ್ದ ಸರಿಯಾಗಿ ಕಲ್ಪಾಂತರ ಕಪ್ಪು ಮೇಘ ಮುಚುಕುವಂತೆ ಬಿಟ್ಟಿರುತ್ತೇನೆ. ಈ ಕೋ ನೋಡ ಕಾಲಾಗ್ನೆ ಗುಡಿ ಗುಡಿಸುವ ವಜ್ರ ಪ್ರಹಾರದಂತೆ ಕೆಂಡ ಕವಂ ಸುರಿಸುತ್ತ ಬರುತ್ತಿರುವ ಬಾಣಂಗಳಮ್ಮ ನೋಡು ನಿನ್ನ ಕೊಬ್ಬಿನ ದೇಹವನ್ನ ಇಬ್ಬಾಗ ಮಾಡಿ ಭೂತ ಪ್ರೇತಗಳಿಗೆ ಹಬ್ಬದೋಟ ಮಾಡಿ ದಿಕ್ಕಿ ದೇವತೆಗಳಿಗೆ ನಿನ್ನನ್ನು ಆಹುತಿ ಕೊಡದಿದ್ದರೆ ಸುಗ್ರೀವರಾಜ ಎಂದು ಹೆಸರು ಪಡೆಯುವುದು ಯಾತಕ್ಕ ಬರುತ್ತಿರುವ ಬಾಣಗಳನ್ನು ಸಹಿಸಿಕೋ ರಾತ್ರಿಂಚನೋ ನೀನು ಯಾವ ಬೈರೈ ಸುಗ್ರೀವನೇ ಎಲೈ ಭ್ರಷ್ಟವಾಲಿಯೇ ಮಾತಂಗ ಪರ್ವತದಲ್ಲಿ ಸೌಖ್ಯದಿಂದ ಇರಲಾರದ ನಿನ್ನ ಯುದ್ಧದಲ್ಲಿ ಓಡಿ ಹೋಗಿ ಪುನಃ ಜೀರನಂದ ಯುದ್ಧಕ್ಕೆ ಬಂದೀಯ ಸಹಜವಾಗಿ ಬರುತ್ತಿರುವರಲೇ ಭ್ರಷ್ಟ ಈಗ ನಿನಗೆ ಅಷ್ಟು ಶೌರ್ಯವಿದ್ದರೆ ಎದುರಿಗೆ ನಿಂತು ಯುದ್ಧವನ್ನು ಮಾಡೋ ಇಲ್ಲದಿದ್ದರೆ ನಿನ್ನ ಅಲ್ಲಗಳನ್ನ ಬುದ್ಧಿ ಕಡುವ ಯಾರು ವಾಲಿನಮ್ಮ ನಾಮವಾದಕ್ಕೆ ನಿನ್ನ ಹೆಂಡತಿಯನ್ನು ತಂದ ಇಟ್ಟುಕೊಂಡಿದ್ದಕ್ಕೆಂಬಗಳಾಗಿ ಬರುತ್ತೀಯ ಸಹಜವಾಗಿ ಅರಿಯರಿ ಅರಿಯರಿ ಬ್ರಹ್ಮಾದಿಗಳು ಯುದ್ಧಕ್ಕೆ ಬಂದರು ನಾನು ಎದುರವನಲ್ಲ ಎನ್ನೊಡನೆ ಯುದ್ಧವನ್ನು ಮಾಡಿದೆ ನೊಂದು ನೊಂದು ಓಡಿ ಓಡಿ ಅಂಚೆ ಅಂಚೆ ಲಜ್ಜವಿಲ್ಲದ ಮಾತಂಗ ಪರ್ವತದಲ್ಲಿ ಕುಳಿತಾಗ ಆಗಿಲ್ಲದ ಪೌರುಷ ಈಗ ಎಲ್ಲಿಂದ ಬಂದಿತು ಜಾಗೃತಿಯಿಂದ ಯುದ್ಧಕ್ಕೆ ಸನ್ನಿದ್ಧನಾಗಲ ಭ್ರಷ್ಟ ತೂ ಪರಮ ಪಾಪಿಷ್ಟ ಅದೇ ಪ್ರಕಾರವಾಗಿ ಯುದ್ಧಕ್ಕೆ ನಿಲ್ಲಲೇ ಬಡ ವಾಲಿಯನ್ನ ಸಂಹರಿಸುವನಂದ ಏಳೆ ಗಿಡದ ಮರೆಯಲ್ಲಿ ಸುಮ್ಮನೆ ನಿಂತು ನೋಡಿದೆಯಾ ವಾಲಿಯೋ ಮಹಾವೀರನೋ ಅಜಯನೋ ಅವನ ಸಂಗಡ ಯುದ್ಧ ಮಾಡುವುದಕ್ಕೆ ನನಗೆ ಶಕ್ತಿ ಇಲ್ಲ ಅವನ ಒಡೆದ ಬಾಣಗಳಿಂದ ಸರಿಯಿಲ್ಲವೆಂದ ಬಾಣದ ಹಲ್ಲುಗಳು ನಾಡಿವೆ ಇದರ ವೇದನೆಗೆ ತಾಳಲಾರನೋ ರಾಮಚಂದ್ರ ನಿನ್ನನ್ನು ನಂಬಿದ್ದರಿಂದ ದುರ್ದಾಂತವಾಯಿತು ರಾಮಚಂದ್ರ ಅಲ್ಲ ಸದ್ಗುಣ ಸಂದ್ರ ಅತ್ತ ಶ್ರೇಷ್ಠನಾದ ಸುಗ್ರೀವರಾಜನೇ ಶ್ರೀರಾಮಚಂದ್ರನೇ ಈ ವೀರವರ ಅಣ್ಣ ತಮ್ಮಂದಿರ ಒಂದೇ ರೂಪ ಉದ್ಭವಿಸಿದ ಕಾರಣ ಬಾಣ ಎಸಿಗಳು ಎಂದು ಮನಸ್ಸಿಗೆ ಸಂಕೋಚವಾಯಿತು ಅದು ಯಾತಕ್ಕೆಂದರೆ ಅದು ಯಾತಕ್ಕೆ ಈ ವೀರವರ ಅಣ್ಣ ತಮ್ಮಂದಿರ ಒಂದೇ ರೂಪ ಉದ್ಭವಿಸಿದ ಕಾರಣ ಈ ಅನ್ನ ಮನಸ್ಸಿಗೆ ಬಾಣ ಎಸಿಗಳು ಸಂಕೋಚವಾಯಿತು ಎದಕ್ಕಾಗಿ ಈ ಕೋಯಿ ನಿನ್ನ ಕೊನೆಗೆ ಮಾಲಿಯನ್ನು ದರ್ಶನ ಸುಗ್ರೀವನ ಆದರೆ ವಾಲಿಯನ್ನ ಸಂವಾಸನ ಬೇಗನೆ ಶ್ರೀರಾಮಚಂದ್ರ ಅಪ್ಪನೆ ಎಂತ ಮತ್ತೊಮ್ಮೆ ಆಲ್ವಡನ ಯುದ್ಧ ರಂಗಕ್ಕೆ ರಥವನ್ನು ಬಿಡುವಂತನಾಗ ಸಾರದೆ
ಬಲಾಬಲ ಪರಸ್ತ್ರೀಯರನ್ನು ಅಪಹರಿಸಿದ್ದರಿಂದ ಯುದ್ಧದಲ್ಲಿ ಜಯಶ್ರೀ ಅನಿಸಿಕೊಂಡು ನನ್ನಮ್ಮ ಬಿಟ್ಟು ಹೋಗಿರುವಳು. ತಪ್ಪಿಲ್ಲದ ನಜವಂತಕನಾಗಿರುವ ನಾವಿಬ್ಬರು ಅಣ್ಣ ತಮ್ಮಂದರ ಯುದ್ಧ ಮಾಡುವ ಸಮಯದಲ್ಲೇ ನನ್ನಿಗೆ ಸರಿಯಾದ ವೀರನನ್ನು ಎಲ್ಲಿಯೂ ಕಾಣಲಿಲ್ಲ. ನೀನು ಯಾರೋ ಏತಕ್ಕೆ ಬಂದೀಯ? ಈ ಮೋಸದ ಕೊಲೆಗಾರಿಕೆಯನ್ನು ಎಲ್ಲಿಂದ ಕಲಿತಿ? ನಿನ್ನಿಗೆ ಶಾಸ್ತ್ರ ವಿದ್ಯೆಯನ್ನು ಕಲಿಸಿದವರು ಯಾರು? ನನ್ನಮ್ಮ ಕೊಲ್ಲವದ ಇದ್ದವೇ ಬುದ್ಧಿಶಾಲಿಯಾಗಿ ಸರ್ವಭೂತ ದಯಾಪರನೇ. ಇದು ನಿನಗೆ ಧರ್ಮವೇ ರಾಮಚಂದ್ರ ಲಸದ್ಗುಣ ಚಂದ್ರ. ತಮ್ಮನಾದ ಸುಗ್ರೀವನನ್ನ ಮನೆಯಿಂದ ಒತ್ತ ಓಡಿಸಿ ಅವನ ಮರ್ದಗಳನ್ನ ಅಪಹರಿಸಿದಿ. ಇದಕ್ಕಿಂತಲೂ ಅನ್ಯಾಯ ಮತ್ತದಾವದಿರುವುದು? ನಮಗೆ ಸೃಷ್ಟಿ ಶಿಕ್ಷಣ ಶಿಷ್ಯ ರಕ್ಷಣ ಎಂದು ನನಗೆ ಬಿರಿದಿರುವುದಕ್ಕೆ ದೋಷವಿಲ್ಲ ಕಪಿರಾಜ. ನಿನ್ನನ್ನು ಮರೆದಿರುವುದನ್ನು ಸಹಜ. ಇಲ್ಲೋ ಸ್ವಾಮಿ, ನಿನ್ನಿಂದ ನನಗೆ ಮರಣ ಉಂಟಾದ್ದರಿಂದ ಎನ್ನಿಗೆ ವೈಕುಂಠ ಪದವಿ ಎನಗುಂಟಾಯಿತು. ಎಲೈ ಸುಗ್ರೀವನೇ, ಎನ್ನ ಮಗನಾದ ಅಂಗದನಿಗೆ ವರಾಜ ಪಟ್ಟವನ್ನು ಕಟ್ಟೆ ಶ್ರೀರಾಮ ಕಾರ್ಯಗಳನ್ನು ನೆರವೇರಿಸು. ಸುಗ್ರೀವನೇ, ಅಹೋ ಸ್ವಾಮಿ ಶ್ರೀರಾಮಚಂದ್ರ, ನಿಮ್ಮ ಬಾಣದ ದಬ್ಬಿಗೆ ನಾನು ತಾಳಲಾರನಯ್ಯ. ಈ ಬಾಣವನ್ನು ಕಿತ್ತಿ ಬೀಸಾಡು ಸ್ವಾಮಿ, ಸಜ್ಜನ ಪ್ರೇಮೇ. ಸುಗ್ರೀವರಾಜನು ಇನ್ನೂ ಬರಲಿಲ್ಲ. ಶೀತಾನ್ವೇಷಣ ಕಾರ್ಯಕ್ಕೆ ಪ್ರಯತ್ನಿಸಲಿಲ್ಲ. ಆತನ ನಮ್ಮ ವಿಷಯಗಳು ಮತ್ತಿರವನೋ ಎಂದು ತಿಳಿಯದು. ಯಾಕೆಂದ್ರೆ ಸುಗ್ರೀವನಲ್ಲಿಗೆ ಹೋಗಿ ಬಾ ತಮ್ಮ, ಕೇಳಿಕೊಳ್ಳುವ ಸುಗ್ರೀವನ ಬರುವ ನಿನ್ನೆಷ್ಟ ಹಾಗಿದೆ ರಾಮಚಂದ್ರ ಲಸತ್ವನ ಸಾಂದ್ರ. ಸುಗ್ರೀವನೇ, ಆಹೋ ಲಕ್ಷ್ಮಣ ಸ್ವಾಮಿ, ನಿಮ್ಮ ಆಕ್ರಜನಾದ ಶ್ರೀರಾಮಚಂದ್ರನು ಎನ್ನ ಸತಿಯಳಾದ ಯಾಮೋಹದಿಂದ ತನದಂತ ಇರುವನು. ಜಾತ್ರದಿಂದ ಕಪಸೈನವನ್ನು ಕೂಡಿಸಿ ಸೀತಾದೇವಿಯನ್ನು ಹುಡುಕುವುದಕ್ಕೆ ಪ್ರಯತ್ನವನ್ನ ಮಾಡೋ ಸುಗ್ರೀವ ರಾಜನೇ ಬಹುಬೇಜನ. ಆಹೋ ಲಕ್ಷ್ಮಣ ಸ್ವಾಮಿ, ನಿಮಗೆ ವಂದಿಸುವನು. ಕೈ ತಪ್ಪಿದ ಸಕಲ ಕಾರ್ಯವನ್ನ ಎನ್ನಗೆ ಲಭಿಸದುವಂತೆ ಮಾಡಿದಿರಿ. ನನ್ನನ್ನು ಕಾಪಾಡಿದ ಶ್ರೀರಾಮಚಂದ್ರನಿಗೆ ನಿನ್ನದು ನಾನು ಎಂದಿಗೂ ದ್ರೋಹಿ ಆಗುವುದಿಲ್ಲ. ಅಹೋ ಸ್ವಾಮಿ, ಅಹೋ ಮಂತ್ರಿ, ನೀಚ ರಾವಣನ ಸಂಹರಿಸಿ ಸೀತಾದೇವಿಯನ್ನು ಕ್ಷಣ ಮಾತ್ರದಲ್ಲೇ ತರುವುದಕ್ಕೆ ಯತ್ನಗೈವನ ಸ್ವಾಮಿ. ಸಜ್ಜನ ಪ್ರೇಮ ಸುಗ್ರೀವರಾಜನು ಇದುವರೆಗೆ ಸೀತಾ ನನ್ನ ಕಾರ್ಯಕ್ಕೆ ಪ್ರಯತ್ನಿಸಲಿಲ್ಲ. ಅವರ ಕಾರಣ ನಾವಿರುವುದು ಆದರಿಗೆ ನಾವು ಎಚ್ಚರಿಕೆ ತೋರಿಸಲಿಲ್ಲವೋ ಏನೋ. ಇದು ಹಾಗೆ ತಕ್ಷಣದಲ್ಲಿ ಕರೆದುಕೊಂಡು ಬರುತ್ತೇನಂತ ಹೋದ ಅನುಜನು ಇನ್ನೂ ಬರಲಿಲ್ಲ. ಅಲ್ಲಿ ಏನಾದರೂ ಅನುಮತ ನಡೆದಿರುವುದೋ ಏನು ತಿಳಿಯದು. ಸಾರಥಿ ತಿಳಿಯುವುದು ಅನುಜನ ರೀತಿ. ಲಕ್ಷ್ಮಣ, ಸುಗ್ರೀವ ರಾಜನೇ, ಶ್ರೀರಾಮಚಂದ್ರನೇ,
ಕಾರ್ಯಭಾಗವನ್ನು ಸಾಧಿಸುವವರಲ್ಲಿ ಎನ್ನ ಮನಸ್ಸಿನ ಸಂಶಯವೇನಿಲ್ಲ. ಮೊದಲಿಯನ್ನ ಪ್ರಾಣ ಪ್ರಿಯಳಾದ ಜಾನಕಿ ಕುಶಲವನ್ನು ತಿಳಿದುಕೊಂಡು ಬರುವಂತೆ ಕಷ್ಟಪಡ ಸೈನ್ಯ ಸಮೋಗಿರುವುದು ನೋಡಿಕೊಂಡು ಬರುವಂತೆ ಕಬಿಬಿರಲಿಲ್ಲ. ಆಗಿ ಮಾಡು ಸುಗ್ರೀವ ರಾಜನೇ ಬಹುಬೇಗನೆ. ಆಹೋ ಶ್ರೀರಾಮಚಂದ್ರ ನಿಮಗೆ ವಂದಿಸುವನು. ಕೈ ತಪ್ಪಿ ಕಾರ್ಯಭಾಗದೊಳ ಅಲಸ್ಯ ಮಾಡಿದನೆಂದ ನಿಮ್ಮ ಮನಸ್ಸಿನ ಸಂಶಯ ತೇಜಸ್ವಿ ರೈ ದೂರರೇ ಮಹಾನ್ ಭಾವರೇ. ಆಹೋ ಸಚಿವ ಶ್ರೇಷ್ಠನಾದ ಅಂಜನಯ್ಯನೇ ಸುಗ್ರೀವ ರಾಜನೇ ಶ್ರೀರಾಮ ಕಾರ್ಯಗೋಸ್ಕರ ಸಕಲ ಕಪಿವೀರರನ್ನ ತೀರ್ವದಿಂದ ಇಲ್ಲಿಗೆ ಬರಬೇಕೆಂದ ಮೊದಲ ಡಳ್ಳೂರಿಯನ್ನು ಹೊಡೆದ ಅಂಜನಯ್ಯನೇ ಮೊದಲೇಗನೇ. ಆಹೋ ಸುಗ್ರೀವ ರಾಜನೇ ವೀರ ಅಂಜನಯ್ಯನೇ ಮಲಯ ವಿಂದ ಕಿಸಕಿಂದ ಹಿಮಾಚಲ ಪ್ರಾಂತದಲ್ಲಿರುವ ಕಪಿವೀರರನ್ನೆಲ್ಲ ಕರೆ ತಂದು ನಿಲ್ಲಿಸುವನು. ಜೀವನದಿಂದ ಬಂದಿರಿ ಸುಗ್ರೀವ ರಾಜನ ಕಾಲದ ಸೈನ್ಯ ಸಮೂಹ. ಸಾರದೇ ಬಹುಬಲಶಾಲಿಯಾದ ವಾಯುಪುತ್ರನಾದ ಕಪಿವೀರರನ್ನ ಕರೆಯಲಕ್ಕೆ ಹೋದವನ ಅಲಸ್ಯವೇನ ಕಾರಣ ಸಾರದೆ ಅಂದಿನ ಆಹೋ ಸಚಿವ ಶ್ರೇಷ್ಠನಾದ ಆಂಜನೇಯನೇ ಸುಗ್ರೀವ ರಾಜನೇ ಎಲ ಅಂಗ ವೈದ್ಯನಾಥ ಸುಲಕ್ಷಣ ಶತಬಲಿ ನೀವು ಉತ್ತರ ದಿಕ್ಕಿನ ಕಡೆಗೆ ನಡೀರಿ. ಕವಾಯ ನೀವು ಪೂರ್ವ ಕಡೆಗೆ ನಡೀರಿ. ಸಚಿವ ಶ್ರೇಷ್ಠರೊಳಗೆ ಅತ್ಯಂತ ಪ್ರಖ್ಯಾತನಾದ ಆಂಜನೇಯನೇ ಸುಗ್ರೀವ ರಾಜನೇ ಎಂಬುವಂತಹ ಮೊದಲಾದ ಕವಿವೀರರ ಕೂಡಿ ದಕ್ಷಿಣಕ್ಕೆ ಮುಖವಾಗಿ ಬರಡು. ವಿದ್ಯೆ ಪರ್ವದ ನರ್ಮಾದ ಗೋದಾವರಿ ಪ್ರಾಂತ್ಯಗಳಲ್ಲಿ ಹುಡುಕು. ಅಲ್ಲಿಂದ ಅಗಶ್ರಾಮವನ್ನು ಸೇರಿ ಅವರಿಂದ ಆಶೀರ್ವಾದ ಪಡೆದ ಪಾಂಡ ಚೋಳ ಕೇರಳಗಳಲ್ಲಿ ದೇಶಗಳಲ್ಲಿ ಹುಡುಕು. ಅಹೋ ಮಂತ್ರಿ ಅಹೋ ರಾಜ ದಕ್ಷಿಣ ಸಮುದ್ರವನ್ನು ಪ್ರವೇಶಿಸಿ ಅಲ್ಲಿ ಅಂಗರಾಕ ನಂಬ ರಾಕ್ಷಸಿರುವಳು. ಪಟಾಧೋಪದಿಂದ ಮುಂದಕ್ಕೆ ಹೋಗು. ಅಲ್ಲಿ ಪೂರ್ಣೋಪತಿ ನಗರ ಸಿಕ್ಕುವುದು. ಅಲ್ಲಿ ಮಾತೆಯಾದ ಸೀತಾದೇವಿಯನ್ನು ದೊರೆಯದಿದ್ದರೆ ಮುಂದಕ್ಕೆ ಹೋಗು. ಅಹೋ ಸಚಿವನೇ ಅಹೋ ಸುಗ್ರೀವ ರಾಜನೇ ಈಗ ಒಂದು ತಿಂಗಳೊಳಗಾಗಿ ನಿನ್ನ ಭುಜಬಲದ ಸಹಾಯದಿಂದ ಸಮಾಚಾರವನ್ನು ತಿಳಿದ ಮಾತೆಯಾದ ಸೀತಾದೇವಿಯ ಕುಶಲ ವಾರ್ತೆಯನ್ನು ತರಬೇಕು. ಸಚಿವ ಅಗ್ರಣಿಯಾದ ಅಂಜನೇಯನೇ ನಿನಗೆ ಹೇಳತಕ್ಕದ್ದೇನಿದೆ ಬಹುವೇಗನೇ. ಸುಗ್ರೀವ ರಾಜನೇ ಆಹೋ ಶ್ರೀರಾಮಚಂದ್ರನೇ ಸಕಲ ತಿಕ್ಕಲಿರುವ ತಕ್ಕ ವಿಷಯಗಳು ನಿನಗೆ ಹೇಗೆ ತಿಳಿದವು? ಅಭಿವೀರ ಸೀಕ್ರ ಬೆಳೆದ ವಿಚಾರ. ಆಹೋ ಸ್ವಾಮೇ ಸುಗ್ರೀವ ರಾಜನೇ ವಾಯು ನನ್ನೆನ್ನಟ್ಟಿ ಬಂದ ಕಾಲದಲ್ಲಿ ತಪ್ಪಿಸಿಕೊಂಡು ಓಡಾಡುತ್ತ ಭೂಮಂಡಲವನ್ನು ಸಂಚರಿದಾಗ ದಿಕ್ಕೋಣ ಅದ್ಭುತಗಳನ್ನು ನೋಡಿದನು. ಅಹೋ ಶ್ರೀರಾಮಚಂದ್ರ ಕಪಿನಾಥನೇ ಕಪಿವೀರರ ಅಂಜನೇಯನೇ ಅತಿ ಸಮರ್ಥನು ಉನ್ನತ ಪರಾಕ್ರಮಿಯು ನಿರ್ಮತ ಚಿತ್ತನಿಹನು. ಇದನಿಂದಲೇ ನಮ್ಮ ಕಾರ್ಯಗಳೆಲ್ಲ ಸಫಲವಾಗುವುದೆಂದು ನನಗೆ ನಂಬಿಕೆ ಉಂಟಾಗಿದು. ರಾಮಚಂದ್ರ ಯಶಸ್ಗುಣ ಚಂದ್ರ ಆಂಜನಯ್ಯನೇ ಶ್ರೀರಾಮಚಂದ್ರ ನೀನು ಬಹು ಬಲಶಾಲಿಯಾಗಿ ಎನ್ನಿಗೆ ಕಾಣುವಿ. ನಿನ್ನಿಗೆ ಮುದ್ದಿನ ಉಂಗರವನ್ನು ಕೊಡುವನು ಎನ್ನ ಪ್ರಾಣ ಪ್ರಿಯನಾದ ಜಾನಕಿ ಕಂಡಾಗ ನಿನ್ನ ಪತಿಯಾದ ಶ್ರೀರಾಮಚಂದ್ರನ ಕೊಟ್ಟಿರುವನೆಂದು ಹಾಕಿ ಹೇಳಿಕೊಡು. ಆಂಜನಯ್ಯನೇ ಬಹುಬೇಗನೆ
ರಘುಕುಲ ಶ್ರೀರಾಮ ಸೂಕ್ಷ್ಮವಾದ ಕಂಕಣ ರೇಖೆ ಇರುವುದು ಹೌದೇನು ಸ್ವಾಮಿ? ಮುಖ್ಯವಾಗಿ ಮುಖ ಕಮಲದ ಸುಧಾಂತರೇಖೆ ಸುಮಾರು ಮಾನವಾಗಿ ಕಾಣಿಸಬಹುದು. ಅದನ್ನ ಚೆನ್ನಾಗಿ ನೆನಪಿಗೆ ಅಂದರೆ ಹೋಗಿ ಬೇಗನೆ ಅತ್ಯದ್ಭುತವಾದ ಸುಂದರ
ಸ್ಫಟಿಕ ದೊಡ್ಡ ದೊಡ್ಡ ಗುಡ್ಡಗಳಂತೆ ಅದ್ದೂರಲ್ಲಿ ಬರುವಂತಿ ಕುಳಿಕ್ಕೆಂದು ಸಬ್ದವನ್ನು ಮಾಡುತ್ತ ಬೆಂಡಿಯ ಮೇಲೆ ಹಿಂಬು ಕುಡದ ತಂಡೋಪ ತಂಡವಾಗಿ ಮೂರ್ತಿಯದ ಬಂದಿಯಂತೆ ನೋಡಿ ನಿಮಗೆ ಭಾರತೇ ಭೂಪತಿ ಸಿಡಿದು ಸಿಡಿದು ಸಾಲು ಸಾಲಾಗಿ ಕುಳಿತಿರುವ ನಿರ್ವರಣಿಂಗಳನ್ನು ನೋಡು ನೋಡಿ ನಿಮಗೆ ದೇವ ಭಾರತೇ ಭೂಪತಿ ಇದು ಅಲ್ಲದೆ ಜತಿ ಮೊದಲ ಕಾಲದಲ್ಲಿ ಒಳಗೆ ನಿಂದ ಉದಿಸಿ ಬರುವ ನೀವು ಈತ ನೆರೆಯ ಪಾದದಲ್ಲಿ ತೋರುವ ದುರದಿರ ಪಾಂಡವರ ಮಾಯಾ ತಿಳಿದಿರುವುದನ್ನು ಭಾರತೇ ಭೂಪತಿ ಇಂಥ ಅದ್ಭುತವಾದ ಸಾಗರದ ತಿಮಿ ತಿಮಿಂಗಲಾಗಿ ಜಲಚರ ಪ್ರಾಣಿಗಳನ್ನು ನೋಡು ಭಾರತೇ ಭೂಪತಿ ಸಕಲ ಪರ್ವತಂಗಳ ತನ್ನಿಗೆ ಸರಿ ಸಮಾನವಿಲ್ಲವೆಂದು ತಕ್ಷಣ ಮೋರೆ ಎನ್ನುತ್ತೆ ಮೇಘಮಂಡಲವನ್ನು ಆಕ್ರಮಿಸಿಕೊಂಡಿರುವಂತೆ ಅಮರಾವತಿಯನ್ನು ಧಿಕ್ಕರಿಸುವಂತೆ ಪ್ರಕಾಶಿಸುವ ಇಂಥ ಅಲಂಕಾರದಿಂದ ಹೆಸರುವಲಂಕಾರಗಳನ್ನು ನೋಡಿ ದೇವ ಭಾರತೇ ಭೂಪತಿ ಅದು ಎಲ್ಲ ಹಾಕಿರಲಿ ಇತ್ತಲೋರು ನೋಡಿದೀನಿ ದೇವ ಘೋರ ತರಮಾದ ಕೋರೆ ದಾಟಿ ಹಲ್ಲುಗಳನ್ನು ಕರನ್ನ ಕಡಿಯುತ್ತ ಉಲಿಮುಖ ದಾರ ಒಮ್ಮ ಕಾದು ಕುಳಿತಿರುವ ಲಂಕಿಣಿ ಎಂಬ ಕ್ರಿಯೆಗಳನ್ನು ನೋಡಿದೀನಿ ದೇವ ಕಬಲ ವೀರೇಶ್ವರ ಎಲ್ಲಿಗೆ ಅಭಿನಂದನೆ ಮಾಡಬೇಕು ಸೀತಾದೇವಿ ದಾವಲ್ಲಿ ಇರುವಳು ಶೋಧಿಸಿ ನೋಡುವನು ಮೂರು ಲೋಕವನ್ನು ಒಂದೇ ಸಾರಿ ನುಂಗುವನೆಂದು ಬಾಯಿ ತೆರೆದು ಬಳೆಯ ಕಾಲ ರುದ್ರವಂತೆ ಸಾಕಿ ನೀಟಾಗಿ ನೀಟ ಮರದ ತಲೆಯಂತಲ್ಲಿ ನಡೆಸುವ ಇವನ ಕೊರಿಕೆಯಮ್ಮ ಆಲಿಸಿಕೊಳ್ಳಿದೆಯೋ ಅವ್ರು ಏನು ದೇವ ಜಗತ್ತಿನೊಳಗೆ ಕೊಲೆ ಕೆಲಸಗಳನ್ನು ಮಾಡಿ ಬಳಲಿ ಬಲ ಮಬ್ಬಿನಿಂದ ಬಿದ್ದಿರುವನಲ್ಲ ನಿದ್ರೆ ಹೋದವನು ಕೊಲ್ಲುವುದು ವೀರ ಕ್ಷತ್ರಿಯರ ಧರ್ಮವಲ್ಲ ಇದು ಸಮಯವಲ್ಲ ಹೌದೇನು ದೇವ ಸಾರಿ ಅದು ಹಾಗಿರಲಿ ಶಿವ ಇತ್ತಲೇ ನೋಡಿದೇನು ದೇವ ಸುಮನ ಸುರಪುರ ಗೃಹಂಗಳಿಗಿಂತ ಮಿಗಿಲಾಗಿ ಮೆರೆಯುವ ಈ ರಮಣೀಯ ಮಂದಿರವು ದಾರ ದಾರದಾಗಿರಬಹುದು ದಾರದ ದೇವ ಸಾರದೇ ಭೂಪತಿ
ನೂರು ಲೋಕವನ್ನು ಗೊತ್ತಾಯಿತು ಗೊತ್ತಾಯಿತು. ಹೌದೇನು ದೇವ, ಸದ್ ಮಂದಿರದಲ್ಲಿ ಜಾನಕಿಯನ್ನು ನೋಡುವನು ಸಾರದೆ ಭೂಪತಿ ನೀಚ ರಾವಣನ ವಾಮಭಾಗದೋಳು ಹಂತ ತೂಲಿಕ ತಲುಪದಲ್ಲಿ ಮನೆಗೆ ನಿದ್ರಿಸುವ ತ್ರಿಲೋಕ ಸುಂದರಿಗಳಾವ ಶ್ರೀಯರ ನಮ್ ಕಂಡನು ಸದ್ಬೇತ ಸಮೀಪಕ್ಕೆ ಹೋಗಿ ಚೆನ್ನಾಗಿ ಪರಿಚಯ ನೋಡುವೆನು. ಶ್ರೀರಾಮಚಂದ್ರನ ಹೇಳಿದ ಕೆಲವು ಮಾತ್ರ ಈ ಸ್ತ್ರೀಯರಲ್ಲಿ ಇರುತ್ತವೆ, ಇನ್ನು ಕೆಲವು ಅಲಕವಾಗಿವೆ. ಹೌದೇನು ದೇವ? ಸಾರದೆ ಭೂಪತಿ ನಿಜಾಂಶವು ತಿಳಿಯಲಿಲ್ಲ, ಮನಸ್ಸಿನ ಸಂದೇಹವೂ ಬಿಡಲಿಲ್ಲ. ಈಗ ಏನು ಮಾಡಿ? ಮತ್ತೇನು ದೇವ? ತದ್ಭಿತ್ತ ಮತ್ತೊಮ್ಮ ಸಮೀಪಕ್ಕೆ ಬಗ್ಗೆ ಚೆನ್ನಾಗಿ ಪರಿಚಿತಿ ನೋಡಬಲ್ಲ ಪಾದದಲ್ಲಿ ಕಾಕ ರೇಖೆ ಇರುವುದು, ಇದು ವೈದ್ಯವು ಲಕ್ಷಣವಾಗಿ ತೋರುವುದು, ಮುಖ ಕಮಲದೊಳಗೆ ಸುಧಾಂತ ರೇಖೆ ಇಲ್ಲ. ಈ ಸ್ತ್ರೀಯ ಸೀತಾದೇವಿಯ ಅಲ್ಲ. ಹೌದೇನು ದೇವ? ಈ ಲೋಕ ಸುಂದರಿಯಾದ ಮಂಡೋದರಿಯನ್ನು ಕಂಡು ಸೀತಾದೇವಿ ಎಂದು ಭಾವಿಸಿದನಲ್ಲ. ಆಹಾ, ಅಯ್ಯೋ ಅಯ್ಯೋ, ಶ್ರೀರಾಮಚಂದ್ರನ ಧರ್ಮ ಪತ್ನಿ ಮಾತೆಯಾದ ಸೀತಾದೇವಿಯ ಈ ನೀಚ ರಾವಣನ ಮಂದಿರವು ಸೇರುವುದಂತೆ ಪರಪುರುಷರಲ್ಲಿ ತನ್ನ ಚರಣದಿಂದಲಾದರೂ ಶ್ರೀರಾಮಚಂದ್ರ ನಿನ್ನ ಕರ್ಣ ಕಟಾಕ್ಷ ಹೊಂದಿರಲಿ. ಈ ಪುರದಲ್ಲಿ ಸಾರಥಿ ದೇವಾ ಬ್ರಹ್ಮ ಕ್ಷತ್ರಿಯ ವೈಶ್ಯ ಶೂದ್ರ ಮೊದಲಾದ ಪುರ ಗೃಹಂಗಗಳು ಜೋಡಿಸಿ ಹುಡುಕಿದ ಕಾಲಕ್ಕೂ ಮೋದಿಯಾದ ಸೀತಾದೇವಿಯೂ ಕಾಣಲಿಲ್ಲ. ಈ ಪುರಕ್ಕೆ ಬಂದು ಮೂರು ನಾಲ್ಕು ದಿವಸಗಳ ಹಾದವು ಜಾನಕಿ ವಾರ್ತೆಯೇ ತಿಳಿಯಲಿಲ್ಲ. ಹೌದೇನು ದೇವ? ಅಯ್ಯೋ ಸಾರಥಿ ಭೂಪತಿ, ಅಯ್ಯೋ ಅಯ್ಯೋ, ನೀಚನಾದ ರಾವಣನು ವೇಗವಾಗಿ ಎತ್ತಿಕೊಂಡು ಬರುವ ಕಾಲದಲ್ಲಿ ಹೇಳಾದರು ಜಾನಕಿಯು ಜಾರಿ ಸಮುದ್ರದಲ್ಲಿ ಬಿದ್ದುಗಿ ಗೊತ್ತಾಗಲಿಲ್ಲ. ನಾನು ಬಂದ ಕಾರ್ಯವೂ ಸಫಲವಾಗಲಿಲ್ಲ. ಸಾರಥಿ ದೇವ, ಈಗ ಸೀತಾದೇವಿ ಸಿಗಲಿಲ್ಲ ಎಂಬ ವಾರ್ತೆಯು ಶ್ರೀರಾಮಚಂದ್ರನಿಗೆ ಮುಟ್ಟಿದ ಕೂಡಲೇ ಅನುತ್ಥಾನವನ್ನು ಮಾಡಿಕೊಳ್ಳುವುದರಲ್ಲಿ ಸಂದೇಹವೇ ಇಲ್ಲ. ಸಾರಥಿ ಭೂಪತಿ, ಒಂದು ತಿಂಗಳ ಒಳಗಾಗಿ ಸೀತಾದೇವಿಯನ್ನು ತಂದು ಕೊಡುವನಂದ ವಾಗ್ದಾನ ಮಾಡಿದ ಸುಗ್ರೀವ ರಾಜ ಶೀಘ್ರವಾಗಿ ಬರಲಂಗವನ್ನು ಬಂದು ಬಲೇನು ಇಷ್ಟು ಹಲವಧಿಕಾರಕ್ಕೆ ನಾನು ಹೋರವನೆ ವಿಫುಲನಾಗಿ ಹೋದರೆ ಈ ಕಾರ್ಯವು ನಡೆಯುವುದು ಸಹಜ. ಸಾರಥಿ ಭೂಪತಿ, ಇಂಥ ಭಯಂಕರವಾದ ಕುತಂತ್ರವನ್ನು ಓಡುವುದಕ್ಕಿಂತ ಮುಂಚಿತವಾಗಿ ನಾನು ಓರ್ವನೆ ಪ್ರಾಣ ತ್ಯಾಗವನ್ನು ಮಾಡಿಕೊಳ್ಳಲೆ. ಪ್ರಾಣ ತ್ಯಾಗವನ್ನು ಮಾಡಿಕೊಂಡರೆ ಆ ನಮ್ಮ ಸಾಧಿಕಾರಕ್ಕೆ ದ್ರೋಹ ಬಗೆದಂತಾಗುವುದು. ಈ ಲಂಕಾನಗರವನ್ನು ಎಲ್ಲ ಬಾಲದಿಂದ ಸುತ್ತಿ ಕಟ್ಟಿ ಕಿತ್ತೆತ್ತಿ ಕಂಡು ಹೋಗಿ ಶ್ರೇಷ್ಠನಾದ ಶ್ರೀರಾಮಚಂದ್ರನ ಮುಂದೆ ಇಟ್ಟರೆ
ಇದು ಆಂಜನೇಯನ ಪರಾಕ್ರಮ ರೀತಿ. ನಿನ್ನ ನಿನ್ನ ಆಂಜನೇಯನೇ ಅವಸರ ಪಡಬೇಡ. ಸೀತಾ ಮಾತೆಯು ಅಶೋಕವನದಲ್ಲಿರುವುದು. ಅಲ್ಲಿಗೆ ಹೋದರೆ ನಿಮ್ಮ ಸೀತಾ ಮಾತೆಯೊಂದಿಗೆ ದರ್ಶನ ಕೊಡುವುದು ಖಂಡಿಯ. ಧೀರನಾದ ಆಂಜನೇಯನಿ. ಜಯ ಜಯ ರಾಮ ಜಯ ಜನ ಸೋಮ ಜಯ ಜಯ ಶ್ರೀರಾಮ ರಾಮ ಜಯ ಜಯ ಶ್ರೀರಾಮ ಜಯ ಜಯ ರಾಮ ಜಯ ಜನ ಸೋಮ ಜಯ ಜಯ ಶ್ರೀರಾಮ ರಾಮ ಜಯ ಜಯ ಶ್ರೀರಾಮ ವಿರಹದಿಂದ ಬಳಲಿದ ಶ್ರೀರಾಮನಿಗೆ ಸುಗ್ರೀವನು ವಾಗ್ದಾನ ಮಾಡಿದಲ್ಲಿ ಸಫಲವಾದಂತಾಯಿತು. ಶ್ರೀರಾಮನ ಅನುಗ್ರಹದಿಂದ ಸುಗ್ರೀವನ ಸಾಗರ ದಾಟಿ ಬಂದರು. ಈಗ ಸೀತಾದೇವಿ ಅಶೋಕವನದಲ್ಲಿ ಇರುವಂತೆ ಅದಂತೂ ವನವನ್ನು ಸೇರಿಸಿ ತಕ್ಕ ಸಾಗಿದೆ. ಸದ್ಗ್ರಹಿತ ಮಾತೆಯಾದ ಸೀತಾದೇವಿ ಇರುವಲ್ಲಿ ಸಾರದೆ
ರಾಮನಾಮಾಮೃತವೆಂಬ ಸಂಜೀವನಿ ಎಂಬ ಪ್ರಾಣ ಧಾರಣ ಮಾಡಿಕೊಂಡಿರುವ ಸುಕೃತ ಚರಿತ್ರೆಯಾದ ಸೀತಾ ಮಹಾಲಕ್ಷ್ಮಿಯನ್ನು ತಂದರೇ ದೇವಗುಟ್ಟಿ ಎನ್ನೆಲ್ಲ ಒಂದೇ ಒಂದು ಮಾತನ್ನ ಮಾಡು ಅಮ್ಮಯ್ಯ. ಇನ್ನು ಕೆಲವು ಸಂಗತಿಗಳನ್ನು ತಿಳಿಸಬೇಕಾಗುತ್ತದೆ ಜನನೇ. ತ್ರೀಲೋಕ ಭಾವನೆ ಶಂಕರ ಎನ್ನ ಬಹುಪರಿ ನಾತನೆಂತು ಕಾಂಡಿನ ಕಟ ಶಂಕರ ಅಯ್ಯೋ ಶ್ರೀರಾಮಚಂದ್ರ, ಇದಕ್ಕೆ ಗತಿಯೇನು ಮಾಡಲಿ? ಪರಮ ಪಾವನ ಮತಿಯಾದ ಭೂಮಿಪುತ್ರಿ ಕೋಮಲ ಗಾತ್ರಿ, ಗಣಕರಮಾದ ರಾಕ್ಷಸನು ನಾನಲ್ಲ, ವನಕರ ರೂಪವನ್ನು ಧರಿಸಿ ಬಂದವನು ನಾನಲ್ಲ, ಮಾಯಾವಿಯಾಗಿ ಬಂದು ನಿನ್ನ ಸಮ್ಮುಖದ ನಿಂತು ಸಮ್ಮತವನ್ನು ಬೇಳುತ್ತಿರುವ ಕಪಟನು ನಾನಲ್ಲ. ಅಮ್ಮಯ್ಯ, ನಿನ್ನಗೆ ಪ್ರತಿನಿತ್ಯ ಈ ಅಶೋಕ ವನದಲ್ಲಿ ಉಪದ್ರವ ಕೊಟ್ಟಂತ ರಾಕ್ಷಸನು ನಾನಲ್ಲ. ನಿಜವಾಗಿ ನಾನು ಶ್ರೀರಾಮ ಭಕ್ತನು ಮಾತೆ ತಿಳಿಯಲ್ಲ ಮಲಗಲತೆ. ಹುಟ್ಟಿದ ಮೇಲೆ ಈ ಗುರುಮಾರ್ಗರ ಕೈಗೆ ಸಿಕ್ಕುವ ಕಷ್ಟಪಡುವುದಕ್ಕಿಂತ ಕೊರಳಿಗೆ ಉರುಳು ಹಾಕಿಕೊಂಡು ಸಾಯುವುದು ಎಷ್ಟೋ ಮೇಲು. ಅಯ್ಯೋ ಶ್ರೀರಾಮಚಂದ್ರ, ಇದಕ್ಕೆ ಗತಿಯೇನು ಮಾಡಲಿ? ಅಯ್ಯೋ ಜನಕರಾಜನ ಪುತ್ರಿ ಕೋಮಲ ಗಾತ್ರಿ, ಅಲ್ಲಿ ಜಯಗಿರಿದ್ದಂಗ ಬರ್ಬೇಕು. ಸಾಗರಕ್ಕೆ ಚಂದ್ರದಂತೆ ನೈದಲೆಯು ಬಳಕಲಾರಂಬಂತೆ, ಹಸಿದ ಉದರಕ್ಕೆ ಅಮೃತ ಅನ್ನವು ಫಲಿಸಿದಂತೆ, ನೀನು ಹಾಡುವ ಮಾತುಗಳು ಅರ್ಥವಿಲ್ಲಂಬಂತೆ. ಅಹೋ ಮಾತೆ, ಆಕಾಶವೇ ಹರಿದು ಮುಟ್ಟಿಯ ಮೇಲೆ ಬಿದ್ದರೆ ಮಾರುತನೇ ಎಲ್ಲಿಗೆ ಸೆಗೆ ಹಾಕುವುದೆಂದರೆ, ಬಿದ್ದಿದ ಭೂಮಿಯ ಬೀಜವನ್ನು ನುಂಗಿದರೆ, ಬೇಲಿಯೇ ಎದ್ದು ಹೊಲವನ್ನು ಮೇದರೆ, ಸರ್ವ ಜ್ಞಾನಿಯಾದ ನೀನೇ ಈ ರೀತಿ ಅಳುತ್ತ ಕುಳಿತರೆ ನಿನ್ನಗೆ ಎರುವರ್ಯಾರು? ಅಮ್ಮಯ್ಯ, ನಿನ್ನ ಮನದ ಸಿಂಧೆ ಎಂಬುದು ಶ್ರೀರಾಮ ದೂತನ ನಿನ್ನ ಮುಂದೆ ನಿಂತಿರುವನೆಂದು ಸಂತೋಷವನ್ನು ಪಡೆದರಲೆ ಶ್ರೀರಾಮ ಚಂದ್ರನ ಹದ್ದಾಂಗಿಲ. ವಾಸುರ ಈಶರ ಮೇಷನೆ ಎನ್ನೋಳು ಗ್ರೇ
ಶಿವ ಶಿವ. ರಾಮೇಶನು ಇಂದಿಗೆ ಎನ್ನ ಮೇಲೆ ಮುಳಿದಂತೆ ತೋರುವನು. ಅಯ್ಯೋ ಶ್ರೀರಾಮಚಂದ್ರ, ಗತಿಯೇನು ಮಾಡಲಿ? ಆಹಾ, ಸೈರಿಸಿ ಸೈರಿಸಿ ಜನನಿ, ಹೀಗೇನು ನಿನ್ನ ತರ್ಕಸದಿ? ಈ ರೀತಿಯಾಗಿ ಕಠಿಣ ಮನಸ್ಸು ಮಾಡಿಕೊಳ್ಳಬೇಡ, ಹೃದಯದೋಳು ಹಧೈರ್ಯವನ್ನು ಪಡಬೇಡ. ನಿನ್ನ ಶ್ರೇಷ್ಠ ಪರವಾದ ಜನ ಎಂದ ಕೊರಳಿಗೆ ಉರುಳ ಆಗಿಕೊಳ್ಳಬಲಂದ ಒಂದೇ ಹಠವನ್ನು ಮಾಡಿದೀಯ ಅಮ್ಮಯ್ಯ. ಇರಬೇಕು, ಇದ್ದ ಜಯಿಸಬೇಕು, ಈ ಭೂಮಿಯ ಮೇಲೆ ಮಾನವ ಜನ್ಮ ಪಡೆದದಕ್ಕೆ ಸಾರ್ಥಕವಾಗುವುದು ನೀನೇ ವೇದಿಸಿದವರು ಮಾತೆ ಸರ್ವಮಂಗಲ ಕರಿಮೆ. ಅಮ್ಮ ಜನನೇ, ಏಳುವನು ಕೇಳು ಮಾತೆಯ. ಶ್ರೀರಾಮನ ಚರಿತೆಯನ್ನು ಏಳುವ ನಮ್ಮ ಶೀಲವತಿ ಸೀತೆ ಮಾತು ನೀ ಕೇಳಮ್ಮ. ಶ್ರೀರಾಮನ ಚರಿತೆಯನ್ನು ಹೇಳುವ ನಮ್ಮ ಶೀಲವತಿ ಸೀತೆ ಮಾತು ನೀ ಕೇಳಮ್ಮ. ಅಮ್ಮಯ್ಯ ಹೇಳುವುದು ಕೇಳು ಮಾತೆಯ. ನಿಮ್ಮನ್ನು ಹುಡುಕುವುದಕ್ಕೆ ಎನ್ನನ್ನು ನೇಮಿಸಿ ಕರೆಸಿರುವರು ಮಾತೆ. ನೀಚ ರಾವಣನು ನಿಮ್ಮನ್ನು ವೇಗವಾಗಿ ಎತ್ತಿಕೊಂಡು ಬರುವ ಕಾಲದಲ್ಲಿ ಹೇಳಾದರು ಆ ನೀಚ ರಾವಣನು ನಿಮ್ಮನ್ನು ವೇಗವಾಗಿ ಎತ್ತಿಕೊಂಡು ಬರುವ ಕಾಲದಲ್ಲಿ ಹೇಳಾದರು ನೀನು ಬೀಸಾಡಿದ ಮೈ ಮೇಲಿನ ಮುಚ್ಚಿನ ಹಾರವನ್ನು ನಾವು ಶ್ರೀರಾಮಚಂದ್ರನಿಗೆ ಒಪ್ಪಿಸಲು
ನಾನಾ ವಿಧವಾಗಿ ಪ್ರಲಾಪಿಸುತ್ತಿರುವನು. ಅಮ್ಮಯ್ಯ, ಅವುಗಳ ದರ್ಶನ ಮಾತ್ರದಿಂದ ಜೀವಂತನಾಗಿರುವನು. ಮಾತೆ, ಕಣ್ಣಿನಿಂದ ನೋಡಿದರೆ ಎಲ್ಲ ವಿಷಯಗಳು ಗೊತ್ತಾಗುತ್ತದೆ. ಇದೋ ನೀನು ನೋಡಲಿಗೋಸ್ಕರ ಶ್ರೀರಾಮಚಂದ್ರನು ಮುದ್ದಿನ ಉಂಗುರವನ್ನು ಪಾಲಿಸಲು ನೋಡು ಮಾತೆ. ಇನ್ನು ರಾಜ್ಯದು ನಮ್ಮ ಸಂಶಯವನ್ನಲ್ಲಿ ನಾನೇ ಶ್ರೀರಾಮ ದೂತನೆಂದು ತಿಳಿದುಕೋ ಮಾತೆ. ಯೋಗಪ್ಪ ಕೇಳ್ತೆ ಮಗನೇ. ಅಮ್ಮ ಜನನೇ, ಶ್ರೀರಾಮಚಂದ್ರನನ್ನು ಎಲ್ಲಿ ನೋಡಿದೆ? ಕಿಷ್ಕಿಂಧಾದಿಪನ ಉದ್ಯಾನವನದಲ್ಲಿ ನೋಡಿರುವನು ಮಾತೆ. ಲಕ್ಷ್ಮಣನನ್ನು ಹೇಗೆ ಬಲ್ಲೆ? ಸುಗ್ರೀವ ರಾಜನ ಕಡೆಯಿಂದ ಕಂಡಿರುವನು ಮಾತೆ. ಮಗನೇ, ಜನನೇ, ಹೇಳಿದನೆ ಕೇಳು. ಅದೇನು ಚೆನ್ನಾಗಿ ಹೇಳು ಮಾತೆ. ರಾಮನ ದೂತ ಹನುಮಂತ ಮಹಮತಿವಂತ ಬಹು ಗುಣವಂತ ಮಹಮತಿವಂತ ಬಹು ಗುಣವಂತ ಎಲ್ಲಿ ಹಯನ ಕಾಂತ ರಾಮನ ದೂತ ಹನುಮಂತ ಸಾಗರ ಹಾರಿದ ಬಲವಂತ. ಅಮ್ಮ ಜನನೇ, ಹಾಗೆ ಕೇಳು. ಮಧ್ಯವಾಗಿ ಮತ್ತೆ ನೀನು ಅವರ ಗುರುತುಗಳನ್ನು ಹೇಳಿದರೆ
ನಿನ್ನನ್ನು ಆಂಜನೇಯನೆಂದು ತಿಳಿದುಕೊಳ್ಳುವೆನು, ಇಲ್ಲವಾದರೆ ಗುರುಳಮ್ಮ ಎಂದು ತಿಳಿದೆನು. ಕಂಡೆಯ ಪುತ್ರ ಕೋಮಲಗಾತ್ರ. ಅಮ್ಮ ಅದನ್ನು ನೀನು ಹೇಳುವನು ಕೇಳು. ಚೆನ್ನಾಗಿ ಹೇಳು. ಶ್ರೀರಾಮನ ಚರಿತೆಯನ್ನು ಹೇಳುವನಮ್ಮ, ಶ್ರೀರವತಿ ಸೀತೆ ಮಾತು ನೀ ಕೇಳಮ್ಮ. ಶ್ರೀರಾಮನ ಚರಿತೆಯನ್ನು ಹೇಳುವನಮ್ಮ, ಶ್ರೀರವತಿ ಸೀತೆ ಮಾತು ನೀ ಕೇಳಮ್ಮ. ರಾಮಚಂದ್ರ ಯೋಗ ಪತ್ನಿ ರದಲವನಮ್ಮ, ಒಂದ ಬಾಲ ಹೊಂದ ಗುರಿ ಚರಣಮ್ಮ. ರಾಮಚಂದ್ರ ಯೋಗ ಪತ್ನಿ ರದಲವನಮ್ಮ, ಒಂದ ಬಹಳ ಒಂದ ಗುರಿ ಚರಣಮ್ಮ. ಜೀವನ ನನಗೆ ಮರಳು ನಿನ್ನ ಬಣದಿ ಹಲಮ್ಮ. ಶ್ರೀರಾಮನ ಚರಿತೆಯನ್ನು ಹೇಳುವನಮ್ಮ, ಶೀಲವತಿ ಸೀತ ಮಾತು ನೀ ಕೇಳಮ್ಮ. ಶೀಲವತಿ ಸೀತ ಮಾತು ನೀ ಕೇಳಮ್ಮ. ಸುಗ್ರೀವನ ಆಪ್ತ ಮಂತ್ರಿ ನಾನು ಎಂಬ ಮಂತ್ರಿ ನಾನು ಎಂಬ ನನ್ನ ನಂಬು ತಾಯಿ ಕರುಣೆ ತೋರೆ ಮಾತೆ. ರಾಮನ ಚರಿತೆಯನ್ನು ಹೇಳುವನಮ್ಮ, ಶೀಲವತಿ ಸೀತೆ ಮಾತು ನೀ ಕೇಳಮ್ಮ. ಶೀಲವತಿ ಸೀತೆ ಮಾತು ನೀ ಕೇಳಮ್ಮ. ಮಗನೇ, ಶ್ರೀ ರಾಮ ಲಕ್ಷ್ಮಣರ ಸ್ಥಿತಿಯನ್ನು ಅವರ ಹಂಗಾಂಗ ಚಿಹ್ನೆಗಳನ್ನು ನಾನು ಕಂಡ ಮಾತ್ರ ಹೇಳುತ್ತೇನೆ. ತಾಯಿ, ಶ್ರೀರಾಮಚಂದ್ರನ ಕಮಲ ಪತ್ರಾಜನು ತೇಜಸ್ವಿಯಲ್ಲಿ ಸೂರ್ಯ ಸಮಾನನು ಯಾವಾಗಲೂ ಬ್ರಹ್ಮಚರ್ಯ ರಥದಲ್ಲಿ ಇರುವ. ಅಮ್ಮಯ್ಯ, ಇಂಥ ಮಹಾನ್ಯರು ನಮ್ಮ ಋಷಿ ಶೃಂಗಾರಕ್ಕೆ ಬಂದು ಕಂದು ಮೂರು ಫಲಂಗಳನ್ನು ತಿಂದು ನಿನ್ನ ವಸನದಿಂದ ನಿದ್ರೆ ಇಲ್ಲದೆ ಹಬ್ಬಲಿಸುವರು. ಅಮ್ಮಯ್ಯ, ಇದಂ ಕಂಡು ಸುಗ್ರೀವನು ನಿನ್ನ ವಸ್ತ್ರ ವರ್ಣಗಳನ್ನು ತೋರಿಸಿ ಅವರಿರುವರು ಸ್ನೇಹಿತರಾಗಿ ನಿಮ್ಮನ್ನ ಹುಡುಕುವುದಕ್ಕೆ ಅಲ್ಲೆಲ್ಲ ನೋಡಿಸಿ ಕಂದಿರುವ ಅಮ್ಮಯ್ಯ ತಿಳಿಯಲ್ಲಿ ಮರೆತಿನ ತಾತ್ಪರ್ಯ. ಅಮ್ಮಯ್ಯ ಹೇಳುವೆನಿ ಕೇಳು. ಅದೇನು ಸಂಸ್ಕಾರವಾಗಿ ಹೇಳು ಮಾತೆ. ಮಾತೆ
ಎಲ್ಲಾಗಿ ಹೇಳು ಮಾತು ಆದರೂ ಕೇಳೆ ಮನಿ ಮಾತು ಒಂದೇ ತಿಂಗಳು ಕಾಯುವೆ ನಾನು ರಾಮನ ಕರೆಕಾರೈನೇನು ಅದೇನು ಹೇಳುದು ಮಾತು ಮಾತನ್ನು ಹೇಳಿದ್ರು ತಂದ ನನಗೆ ಆಶ್ಚರ್ಯಕರವಾಗಿ ತೋರುವುದು ಮಾತೆ ನಿನಗಿದು ಆಶ್ಚರ್ಯಕರವಾಗಿ ತೋರುವುದೇ ಹೌದು ಮಾತೆ ಮಗನೇ ಜನನೇ ಹೇಳುವೆನಿ ಕೇಳು ಹೇಳು ಮಾತೆ ಎಣ್ಣೆಯ ಬರುತ್ತಿನ ಚೂಡ ನನ್ನ ಸೆರೆಗಿನ ಹುಡಿಯಲ್ಲಿರುವ ಈ ಚೂಡಾಮಣಿಯನ್ನು ಕೊಡುವೆನು ಇದನ್ನು ತಿನ್ನಿದಕ್ಕು ಹೋಗಿ ಶ್ರೀರಾಮಚಂದ್ರನಿಗೆ ತೋರಿಸು ಮಗನೇ ಒಂದು ತಿಂಗಳೊಳಗಾಗಿ ಬಂದರೆ ನಾನು ಜೀವದಿಂದ ಇರುವೆನು ಇಲ್ಲವಾದರೆ ನಾನು ಪ್ರಾಣ ತ್ಯಾಗ ಮಾಡಿಕೊಳ್ಳುವೆನು ತಂದೆಯ ಪುತ್ರ ಕೋಮಲಗಾತ್ರ ಅವುಗಳ ಮಾತೆ ನೀನು ಇಷ್ಟು ಚಿಂತಿಸುವ ದಾಟಕ್ಕೆ ಬಾಯೆಲ್ಲ ಬಿಡದ ಮೇಲೆ ಶ್ರೀರಾಮನ ಸನ್ನಿಧಿಗೆ ಕರೆದು ಒಯ್ಯುವಲ್ಲ ಜನನೇ ಶ್ರೀಲೋಕ ಪಾವನೇ ಅಮ್ಮ ಜನನೇ ನಿನ್ನ ಕಪಿ ಬುದ್ಧಿಗೆ ತಕ್ಕಂತೆ ಮಾತನಾಡಿದೆ ಅಮ್ಮಯ್ಯ ನನ್ನನ್ನು ಎತ್ತಿಕೊಂಡು ಈ ಸಮುದ್ರವನ್ನು ಹಾರುವಾಗ ಆ ನೀಚನಾದ ರಾವಣನು ನಿನ್ನ ಮೇಲೆ ಯುದ್ಧಕ್ಕೆ ಬಂದರೆ ನಿನ್ನ ಎಗಲ ಮೇಲಿದ್ದ ಎನ್ನ ಗತಿ ಏನಾದೀತು ಮಗನೇ ನಿನ್ನ ಬಾಲ ಹಂತ ಕಾರಣದಿಂದ ಶ್ರೀರಾಮನ ಅನುಗ್ರಹದಿಂದ ಎದ್ದುಕೊಂಡು ಹಾರುವನು ಮಾತೆ ಮಗನೇ ಚಲನೆ ಪರಪುರುಷನಾದ ನಿನ್ನನ್ನು ನಾನು ಸೋಲ್ಕಿಸಬಹುದು ಶ್ರೀರಾಮನ ಅಮ್ಮ ಜನನಿ ಹೀಗೇನು ಹೀಗೆಯಲ್ಲ ನಾನೇನು ಸಾಮಾನ್ಯದವನೆಂದು ತಿಳಿಯಬೇಡ ಶ್ರೀರಾಮಚಂದ್ರನ ಹಂತಕರಣ ಒಂದಿರಲಿ ನಿಮ್ಮ ಅನುಗ್ರಹ ಒಂದಿದ್ದರೆ ಆ ರಾವಣನ ಒಳಗೂಡಿದೆ ರಂಗೆಯನ್ನು ಈ ಭೂಮಿಯನ್ನ ಬಂದಿದೆ ಶ್ರೀರಾಮನ ಬಳಿಗೆ ಎತ್ತಿಕೊಂಡು ಹೋಗುವನು ಅಮ್ಮಯ್ಯ ನೀ ನಿನ್ನ ಮಗನ ಅದ್ಭುತವನ್ನು ನೋಡಬೇಕಾದರೆ ಒಂದು ಹಪ್ಪಳವನ್ನು ಬಾಲಿದು ಪರಮಾನಂದ ರೂಪವನ್ನು ತೋರಿಸುವನು ನೋಡಬೇಕಾದರೆ ಈಗಲೇ ಪರೀಕ್ಷಿಸಿರುವ ಮಾತೆ ಸಗಲಗಳು ನಂಬಿಕೆ ಕಂದ ಅಮ್ಮಯ್ಯ ಈ ನಿನ್ನ ಧೈರ್ಯ ಸಾಹಸಕ್ಕೆ ನಾನು ಮೆಚ್ಚಿದೆನು ಮಗನೇ ಜನನೇ ಹೇಳಿ ಕೇಳು ಅದೇನು ಚೆನ್ನಾಗಿಯೋ ಮಾತೆ ರಾಮನ ಸುತನಿಗಾರೆ ಚೆನ್ನಾಗಿಯೋ ಮಾತೆ ರಾಮನ ಸುತನಿಗಾರೆ ತೀರಾ ತೀರಾ ನಿ
ಧೈರ್ಯ ಸಾಹಸಕ್ಕೆ ನಾನು ಮೆಚ್ಚಿದೆನು ಮಗನೇ. ಅಮ್ಮಯ್ಯ ನನ್ನನ್ನು ಎತ್ತುಕೊಂಡು ಹೋಗುವಾಗ ಆ ನೀಚನಾದ ರಾವಣನು ನಿನ್ನ ಮೇಲೆ ಯುದ್ಧಕ್ಕೆ ಬಂದರೆ ಎನ್ನ ಎದನ ಮೇಲಿದ್ದ ನನ್ನ ಗತಿಯೇನಾಗಿತ್ತು ಮಗನೇ? ಅಲ್ಲದೆ ಪರಪುರುಷನಾದ ನಿನ್ನನ್ನು ನಾನು ಸೋಂಕಿಸಬಹುದೇ? ತಿಳಿದು ಅಮ್ಮ ಜನನೇ, ಶ್ರೀರಾಮನ ಹಗ್ಧಂಗಿನಿಯಾದ ಸೀತಾದೇವಿಯೇ ನಿನ್ನ ಮಾತುಗಳಿಗೆ ಪ್ರತಿ ಉತ್ತರ ಉಂಟೆ. ಆದರೆ ನಾನು ಶ್ರೀರಾಮಚಂದ್ರನ ಬಳಿಗೆ ತೆರಳಿ ನಿನ್ನ ಕುಲ ವಾಕ್ಯ ವಾನರ ಸೈನ್ಯದ ಆತನ ಮೇಲೆ ಬರೆಯಲೆ ಹೇಳುವನೆ ಕೇಳು ಮಗನೇ. ಜಗದಿ ನೀನು ಕೋಪ ಕಾರ್ಯ ಜಯವಾಗಲೆಂದು ನಿನಗೆ ಜಯದಾರತಿಯನ್ನು ಬೆಳಗುವೆನು. ಇನ್ನು ಇಷ್ಟ ಹಾಗಲಿ ಮಾತೇ ಪೀಠವನ್ನು ಅಲಂಕರಿಸ ಯಾ
ಅಮ್ಮಯ್ಯ ನಿಮಗೆ ಜಯವ ಆಗಲೆಂದು ಜಯದಾರತಿಯನ್ನು ಬೆಳಗಿರುವೆನು. ನಿಮ್ಮ ಇಷ್ಟ ಆಗಲು ಮಾತು ಜಾಗ್ರತೆಯಿಂದ ಹೋಗಿ ಬಾ ಪುತ್ರ. ಭೂಪತಿ ಶ್ರೀರಾಮನ ಅನುಗ್ರಹದಿಂದ ನಾನು ಬಂದ ಕಾರ್ಯವು ಸಫಲವಾಯಿತು. ಅಭಿಜ್ಞವಾದ ಸುಂದರತ್ನವನ್ನು ಪಡೆದಂತಾಗಿದೆ. ಈ ಒಳ ಬಾಲಕರು ಮರಣವು ಎಲ್ಲ ಕರದಲ್ಲಿ ತಿಳಿದಿರುವುದು. ಎಲ್ಲ ಪರಾಕ್ರಮವನ್ನು ತೋರಿಸಲಿದ್ದೇವೆ. ಎಲ್ಲ ಪರಾಕ್ರಮಕ್ಕೆ ಮುಂದೆ ಬರುವುದು. ಈಗ ಇದೇ ಒಂದು ಒಳ್ಳೆಯ ಸಮಯ. ಈ ಕ್ಷಣ ಮಾತ್ರದಲ್ಲಿ ಈ ಬಲವನ್ನು ಧ್ವಂಸ ಮಾಡುವನು. ಆಗ ರಕ್ತದರು ಎಲ್ಲ ಮೇಲೆ ಹಿಂದಕ್ಕೆ ಬರುವರು. ಆಗ ತೋರಿಸುವನು ಎಲ್ಲ ಸಾಹಸವು ನೋಡಿದ ಮೇಲೆ ಸಾರಥಿ ಈ ಪರಾಕ್ರಮದಲ್ಲಿದೆ. ಒಂಟೆ ಕಣ್ಣಿನ ಕಪಿಯ ಬಂದ ನಮ್ಮ ಅಶೋಕ ಮನವನ್ನ ಆಳ ಮಾಡುತ್ತಾದಂತೆ. ಎಂತ ಕಪಿಯಾಗಿರುವುದು? ಅದನ್ನ ಕಪಿಯನ್ನು ಎಡದ ಕಂಡ ಬರುವುದಕ್ಕೆ ಎಲ್ಲ ಮೋಹನಾದ ಸುಂದರ ಸುಖಮಾರನಾದ ಇಂದ್ರ ಜತನನ್ನು ಪುತ್ರನಾದ ತೀರ ಆಂಜನೇಯನು ಶ್ರೀರಾಮ ದೂತನು ಬಂದಿರುವನೆಂದು ನಾನು ಚೋಳನಿದ್ದಲ್ಲಿ ಹೋಗಿ ಬೇಡಿದೆ. ಕ್ಷಣ ಮಾಡಬೇಡಿರಿ. ವೀರಾದಿ ವೀರವಿದ್ದರೆ ಈಗೆಲ್ಲ ಸಮರಕ್ಕೆ ಬಂದಿರಿ. ನನ್ನ ಸಮ್ಮುಖದೊಳಗಿಂದ ನಿಮ್ಮ ಪ್ರಾಣವು ಉಳಿಯುವುದಿಲ್ಲ. ನಿಮ್ಮನ್ನು ಜೀವಧಾರವಾಗಿ ಬಿಟ್ಟಿರುವನು ಇಲ್ಲಿಂದ ಹೋದರೆ ರಕ್ತದರೆ ಪರಮಾತ್ಮನೇ. ಏನು ಆಶ್ಚರ್ಯ! ಬ್ರಹ್ಮನೇ ಬಂದು ಒಂದು ಮೂರ್ತದವರೆಗೂ ಬ್ರಹ್ಮಾಚರವೇ ಕಟ್ಟಿ ಬಿದ್ದವನಾಗೆಂದು ಎಲ್ಲರಿಗೆ ಹೇಳಿರುವನು. ಶ್ರೀರಾಮನು ರಾವಣನ ಬಲ ಬಲ ಆದಿಗಳೆಂದು ತಿಳಿದು ಬಾಳೆಂದು ಹೇಳಿರುವನು. ಅದು ಕಲಿತ ಎಲ್ಲಿಗೆ ಇದೆ ಒಂದು ಒಳ್ಳೆಯ ಸಮಯ. ಈ ನೀಚರು ಎನ್ನನ್ನು ರಾವಣನ ಸನ್ನಿಧಿಗೆ ಎತ್ತಿಕೊಂಡು ಹೋಗುವರು ಅಲ್ಲಿನ ಚಂದನ ಬಲರು ತಾನಾಗಿ ತಿಳಿದು ಬರುತ್ತದೆ. ರಾಮಚಂದ್ರ ನಿನ್ನ ಕರುಣ ಕಟಾಕ್ಷ ಹೊಂದಿರಲಿ.
ಹತ್ತು ದರಗಳನ್ನು ಒತ್ತುಕೊಂಡು ಗಟ್ಟಿಯಾಗಿ ಕುಳಿತಿರುವ ಹತ್ತು ದರ ಉಳ್ಳ ರಾವಣನ ಇವನೇನು? ಓಹೋ, ಸರಿ, ಒಳ್ಳೇದು. ಘೋರ ಹೊರಂಗದಲ್ಲಿರುವ ನಾರಿ ಮಣಿಯಲಾದ ಸೀತಾದೇವಿಯನ್ನು ರಾಮಲಕ್ಷ್ಮಣರ ಎಲ್ಲರ ಸಮಯದಲ್ಲಿ ಕದ್ದು ತಂದ ನಾರಿ ಚೋರನಾದ ವೀರ ರಾವಣನ ಇವನು. ಇದು ಅಲ್ಲದೆ ಕೈಲಾಸ ಪರ್ವತವನ್ನು ಎತ್ತರ ಹೋಗಿ ಅದರ ಹಡಿಯೋಳು ತೋಳುಗಳ ತಿಳಿಗಿ ಗೋಳಾಡಿದ ಕೂಳ ರಾವಣನ ಇವನೇ. ಕಾರ್ತಿಕೀರ ಹಜ್ಜನನುಸರ ಮನೆಯಲ್ಲಿ ಹಾಕಿ ನೂರಾರು ವರ್ಷ ಕರತರ ನಂಗಳಿಗೆ ಸಂಕೋಲಿಯ ಬಂಧಿಸಿಕೊಂಡು ಬಿಂಗ ಉಳ್ಳ ರಾವಣನ ಇವನೇ. ಭಾರತಿ ಸದಾಶಿವನ ಧನಸನ್ನು ಎತ್ತಲು ಹೋಗಿ ಅದರ ಅಡಿಯೊಳಗೆ ಬಿದ್ದು ಒದ್ದಾಡಿ ಅಲ್ಲಿದ್ದ ಮಂಡರಾಜ ಬರಗೆ ಮಂಡೆಯನ್ನು ತೆಗೆದಿದೆ. ನಮ್ಮ ಬಲಶಾಲಿಯಾದ ವಾಲಿಯ ಬಾಲದಲ್ಲಿ ಸಿಲುಕಿ ಬಿದ್ದು ಒತ್ತಾಡಿ ಸಪ್ತ ಸಮುದ್ರದಲ್ಲಿ ಮುಳುಗಿಸಿ ಮುಳುಗಿಸಿ ಕಿಸ್ಕಿಂದಾಗಿ ಪಲ ಉದ್ಯಾನ ಹೊಲದಲ್ಲಿ ಬಿದ್ದು ಮಾಡಿ ಬಂದು ಹೇಳಿ ರಾವಣನ ಇವನ. ಬಲಿ ಚಕ್ರವರ್ತಿ ಎಂ ಗೆಲ್ಲಬೇಕೆಂದು ನೆಲೆ ನೆಲೆದು ಹೋಗಿ ಬಲಹೀನಾಗಿ ಹಿಂತಿರುಗಿ ಬಂದ ಕುಳ್ಳ ರಾವಣನ ಇವನೇ. ಸ್ವದೀಪದಲ್ಲಿ ಇರುವ ಸ್ತ್ರೀಯರು ಇದ್ದ ಹತ್ತು ತಲೆ ಹುಳವೆಂದು ಕೈಯಲ್ಲಿ ಬಿಡಿದುಕೊಳ್ಳಲು ಈ ಹುಳವ ಅವರ ಕೈಗಳ ಕತ್ತಲು ಅಗಮಿ ಭೂಮಿಯ ಮೇಲೆ ಬಿಸಾಡಲು ಅಲ್ಲಿಂದ ಹಿಂದಿರುಗಿಲ್ಲ ಗಾತ್ರಿಗೆ ಬೀಳುವ ಬರೀ ಅಂದ್ರೆ ಅಲ್ಲಿ ಬಂದ ಕಲ್ಲ ರಾವಣನ ಇವನ. ಇನ್ನು ಇವನ ಚರಿತ್ರೆಗಳನ್ನು ನಾನು ಅನೇಕ ಬಲ್ಲೆ. ಒಳ್ಳೆಯದು, ಮುಂದಿನ ಸಮಾಚಾರ ತಾನಾಗಿ ತಿಳಿದು ಬರುತ್ತವೆ. ಸಾರಥಿ ಹತ್ತಿರಕ್ಕೆ ಹೋಗುವ ಜಾಗ್ರತೆ. ತಮ್ಮ ಹೆಸರಿಂದ ಹೇಳಿ ವಾಮನಾಥಮ್ಮ, ನೀನದಾರ ಮತ್ತೆ ನೀನ್ ಯಾರು ತೋತನು? ನೀಚಾಚರಣೆ ನೀನದಾರ ಎಲ ಕಪಿಯೇ ಗೆಳೆ ನೀಚಾಚರಣೆ. ನಾನು ಈ ತ್ರಿಲೋಕಕ್ಕೆ ಅಧಿಪತಿಯಾದ ದಶಕಂಟಕನಾದ ರಾವಣಾಸುರನು. ನಾನು ವಾಯು ಪುತ್ರನಾದ ವೀರ ಹಂಜನಯ್ಯನು ಶ್ರೀರಾಮ ದೂತನು. ಆದರೆ ನಮ್ಮ ಪ್ರಮೋದವನು ಅಶೋಕ ವನವನ್ನು ಹಾಳು ಮಾಡುತ್ತಿರುವುದೇನಲ್ಲ.
ನೀಚ ಕಪಿಯೇ ಎಲ್ಲ ಈ ರಾತ್ರಿ ಹಿಂದರ ವ್ಯಕ್ತ ವ್ಯಕ್ತ ಎಮ್ಮ ಅರ್ಯದ ಯಾವತಕ್ಕ ಎಮ್ಮ ಮುಂದೆ ವಾತರಿಸವೇ ವಾತರಿಸಿದ ನೀನು ಮಾಡುವುದಲ್ಲ ಐ ನಿಜ ತರಲೇ ಎಲ್ಲ ಈ ರಾತ್ರಿ ಹಿಂದರ ಎಮ್ಮ ಮಹಾ ಅತಿಶಯ ಕೆಲತರ ಹರದರು ಮುನಿಗಳು ನನ್ನ ಮಹಾ ಅತಿಶಯಕ್ಕೆ ಎದುರುಗಳ ಎದುರಿಗಬಹುದು ಶ್ರೀರಾಮಚಂದ್ರನ ಭಕ್ತನಾದ ಪ್ರಚಂಡ ವಾಯುಪುತ್ರ ಧೀರ ಹೋದ್ರ ನನಗೆ ನೀನ ಪ್ರತಿಕೂಲವಾಗಿ ನಡೆಯುವ ಸಹಜವಾಗಿ ಮಾತನಾಡುವ ನೀನು ಮಾಡುವ ನೀಚಾದರೇ ಎಲೈ ಮತಿ ಸುಣ್ಣನಾದ ರಕ್ತ ಯಾದಕ್ಕೆ ಸ್ವಲ್ಪದಾಳು ನಾನು ಬಂದ ಕಾರ್ಯವನ್ನು ಕೇಳುವನು ಚೆನ್ನಾಗಿ ಸ್ವಲ್ಪ ನಾನು ಪರಾಕ್ರಮ ತೋರಿಸುವನು ಎಲೈ ನೀಚ ಕೋಡಕ ಎಲೈ ಅದಮ್ಮ ಏನಾಗ್ತೀಯ ಎಲೈ ವಾದಮ್ಮ ಅದು ಏನ ಭಗತ್ಯ ಬದಲು ರಘುಕುಲೇಂದ್ರ ನಾಮ ಶ್ರೀರಾಮಚಂದ್ರನು ಮುಂದೆ ತಿಳಿಯಬೇಡ ವ್ಯಕ್ತವಾಗಿ ನಿನ್ನ ಅಹಂಕಾರವನ್ನು ಬಂದೆ ಎಲ್ಲ ಈ ನೀ ಚಾತರಣೆ ನನ್ನ ವಾಕ್ಯವು ಕೇವಲ ವಿಧವಾದ್ಯಂದ ನಂಬು ಅಪನಂಬಿಕೆ ಪಟ್ಟರೆ ನಿನ್ನ ಗತಕಂಠಕ್ಕೆ ಬರುವ ಶ್ರೀರಾಮಚಂದ್ರನ ಅಂಬ ನಿನ್ನ ಪುತ್ರನಾದ ಇಂದ್ರಜಿತು ಅಧಿಕಾರ ಪ್ರಯತ್ನ ಕಾಲಕ್ಕೆ ಹಿಡಿದುಬರುವನ ಸಂತೆಗಾರ ಇಂದಿನಿಂದ ಹಾಗುವುದು ನಿನ್ನ ಲಂಕಾನಗರವನ್ನು ವಾಸಕರ ಲಗ್ಗಣಿ ಕುಂಬರಕರ್ಣನನ್ನ ಶ್ರೀರಾಮನ ಮಾನವನ ಸಂಹಾರ ಆಗ ದುಕ್ಕುದುತ್ತ ಹರಿಗಮನೆಯಲ್ಲಿ ಮುಖಕ್ಕೆ ಇಟ್ಟುಕೊಂಡು ಬಟ್ಟೆ ಇಟ್ಟುಕೊಂಡು ಹೊಟ್ಟೆ ಉಬ್ಬುವಂತೆ ಗೋಳಾಡಿದೆಯೋ ರಾವಣಾಸುರ ಸಹಜವಾಗಿ ಪ್ರಾರಂಭಿಸುವಲ್ಲಿ ನೀನು ಮಾಡುವುದಲ್ಲ ತಕ್ಕ ಮರ್ಯಾದೆಯನ್ನು ಮಾಡಿಸೋದು ಸ್ವಲ್ಪ ತಾಳು ಎಲೈ ಬುಡಿ ಕಪಿಯ ಎಲೈ ರಾತ್ರಿ ಹಿಂಜರ ಜಾಗ್ರತೆ ಬಂದಿದೆ ಬಾಲಕ್ಕೆ ಬಟ್ಟೆಯನ್ನು ಸತ್ತ ಧೈರ್ಯ ಬಾಳ ಹತ್ತಿಯನ್ನು ಆಚಿಕ ರೂಪವಂತರಾಗಲ್ಲ ರಾಮಚಂದ್ರ ರಾಮಚಂದ್ರ ನಿನ್ನ ಕರ್ಣ ಕಟಾಕ್ಷದಿಂದ ನಾನು ಬಂದ ಕಾರ್ಯವು ದೀಟವಾಯಿತು ಸಿಂಗದಿಂದಿರುವ ಲಂಕಾ ನಗರವನ್ನು ಎಲ್ಲ ಉತ್ಕರ್ಷಕರವಾದ ಸೋಮಾವೇಶದಿಂದ ಎಲ್ಲ ಬಾಲಕ್ಕೆ ಹಚ್ಚಿದ ಬಂಕಿ ಕುಂಭ ಪುಟ್ಟಿಸಿ ಬಿಡುವನು
ನಿಮ್ಮ ಆಜ್ಞೆಯಿಂದ ಲಂಕಾನಗರ ಒಪ್ಪತ್ತು ಮಾತೆಯಾದ ಸೀತಾದೇವಿಯನ್ನು ನೋಡಿ ಹೊಸ ಕವನವನ್ನು ಹಾಳು ಮಾಡಿ ರಾತ್ರ ನಂಬಲ್ಲ ಬೆಂಗಳೂರಿನಲ್ಲಿರುವ ಲಂಕಾನಗರವನ್ನು ದುಡ್ಡು ದೂರ ಮಾಡಿ ಮಾತೆಯಾದ ಸೀತಾದೇವಿ ಕಡೆಯಿಂದ ಸೂಡ ರಕ್ತವನ್ನು ತಂದಿರುವ ರಾಮಚಂದ್ರ ಬಲಶಾಲಿಯಾದ ವಾಯುಪುತ್ರನೇ ಶ್ರೀರಾಮಚಂದ್ರನೇ ನಿನ್ನ ಸಾಹಸಕ್ಕೆ ಮೆಚ್ಚಿದೆ ಮೆಚ್ಚಿದೆ ಎಲ್ಲ ಅಂಗನ ಮಣಿಯೊಳಾದ ಸೀತೆಯು ಏನಾದ್ರೂ ಸಂಭಾಷಣೆ ಮಾಡುತ್ತದೆ ಆಕಿನ ವೃತ್ತಾಂತವನ್ನು ಸಾರವಾಗಿ ಬೇಡು ಅಂದ್ರೆ ಬಹುಬೇಕಿದೆ ಶ್ರೀರಾಮಚಂದ್ರ ಆದಿಯಾದ ಸೀತಾದೇವಿ ವೃತ್ತಾಂತಕವೇನೆಂದರೆ ಒಂದು ತಿಂಗಳ ಒಳಗಾಗಿ ಬಂದು ರಾವಣನನ್ನು ಸಂಹರಿಸಿ ಸೀತಾದೇವಿಯನ್ನು ಕರೆದೊಯ್ದರೆ ಪ್ರಾಣದಿಂದ ಇರುವಳು ಇಲ್ಲವೇ ಪ್ರಾಣ ತ್ಯಾಗವನ್ನು ಮಾಡಿಕೊಳ್ಳುವನೆಂದು ತಾವು ತರ ಮಾಡ ರಾವಣನ ಮನೆಯ ಏರ್ಪಡಿಸುವನು ರಾಮಚಂದ್ರ ಸದ್ಗುಣಚಂದ್ರ ಸುಗ್ರೀವರಾಜನೇ ಶ್ರೀರಾಮಚಂದ್ರರೇ ಸೀತೆಯು ವೃತ್ತಾಂತವನ್ನು ತಿಳಿದಂತಾಯಿತು ಸೀತೆಯು ಎನ್ನ ನನ್ನ ಮೋಹನ ಸೀತೆಯು ಬಹು ದುಃಖದಲ್ಲಿರವಳಂತೆ ಅದನ್ನು ಕೇಳಿ ನಾನು ಒಂದು ನಿಮಿಷವಾದರೂ ಸಹಿಸಲಾರೆನು ಮನೋಹರಿಯಾದ ಸೀತೆಯನ್ನು ನೋಡಬೇಕು ಎಂದು ಎನ್ನಿಗೆ ಬಹಳ ಆತುರವಾಗಿರುವುದು ಜಾಗ್ರತೆಯನ್ನು ಕವಿವರೆಲ್ಲ ಆಗ್ರಹ ಮಾಡಿ ಸುಗ್ರೀವರಾಜನೇ ಶ್ರೀರಾಮಚಂದ್ರ ಸುಗ್ರೀವರಾಜನ ನಿಮ್ಮ ಆಜ್ಞೆಗೆ ಪ್ರತಿ ಉತ್ತರ ಉಂಟು ನಮ್ಮಲ್ಲಿರುವ ವಾನರರು ಬಹು ಸಮರ್ಥರರು ನಿಮ್ಮ ಅಪ್ಪಣೆ ಆಯ್ತಂದರೆ ಕೆಲಸವಾದರೆ ಮೂರು ನಾಲ್ಕು ಬೀಜಗಳಲ್ಲಿ ಕಲ್ಲುಗುಂಡಗಳು ತಂದು ಕಡಲವೊಮ್ಮ ತುಂಬಿಸುವರು ಜಾಗ್ರತೆಯಿಂದ ಲಂಕಾನಗರಕ್ಕೆ ಪ್ರಯಾಣ ಮಾಡಿದೆ ದೇವ ತ್ರಿವಪ್ರ ಪ್ರಭಾವ ವಾನರತ್ಮನೆ ಶ್ರೀರಾಮಚಂದ್ರನೇ ಈ ಬ್ರಹ್ಮಾಂಡವ ಬಿರಣ ಬಿರಿಯುವಂತೆ ಲಂಕಾನ ಗಮ್ಮನ ಬೆದರವಂತೆ ಚೈತನ್ಯಪಡಿ ಲಂಕಾತ್ರಿಗೆ ಯುದ್ಧಕ್ಕೆ ಸಿದ್ಧರಾಗಿ ಹೋಗಬೇಕು ಎಂದು ನಿಮ್ಮ ಸೈನ್ಯ ಸಮಾಗಮಲ್ಲ ಕಂಕಣ ಭದ್ರಗನಿಗೆ ಏನಿದ್ದೇನೆ ವಾನರತ್ ಭದ್ರೆ ನೆಲ ಹಂಗದ ನೆಲ ನೀಲ ಜಾಂಬವಂತ ಗವಾಯ ಗವಾಕ್ಷ ಮೊದಲಾದ ಕಬ್ಬಿ ನಾಯಕರೇ ಯಾಕಿಂದ ಸೇತುವೆಯನ್ನು ಕಟ್ಟಿದೆ ಕಬ್ಬಿ ಕೂಡ ಸೇರಿಸ್ತಾರೆ ಸುಗ್ರೀವನ ಆಗಿನ ಅನುಸಾರವಾಗಿ ನಡೆದುಕೊಳ್ಳರೆ ಕಬ್ಬಿ ನಾಯಕರೇ ಎಲ ಹಂಗದ ನಳ ನೀಲ ಜಾಂಬುವಂತ ಮೊದಲಾದ ವೀರರೇ ಕೆಟ್ಟ ಗುಡ್ಡಂಗಳಂತಂದ ಧೀರ ಹಂಜಿನಯ್ಯನಿಗೆ ಕೊಡುಗೆ ಜಾಗ್ರತೆಯಿಂದ ಈ ಸೇತುವನ್ನು ಮುಗಿಸರೆ ವಾಯುಪುತ್ರ
ಚಂದ್ರವದಿ ಎಲ್ಲಿಂದ ನಿನ್ನೆಗೆ ಬರಣ? ಯಾರಿಂದ ಬರವದ ತೋರಿಸುವುದ ಎಲ್ಲ ಪರಾಕ್ರಮ. ಸೀತೆಯನ್ನ ಎನ್ನ ಒಪ್ಪಿಸಿ ಶರಣಾಗತನಾಗಿ ಎನ್ನ ಚರಣಕ್ಕೆ ಬಿದ್ದ ಪ್ರಾಣದಾನವನ್ನು ಬೇಡಿಕೊಂಡರೆ ನಿನ್ನ ಮಾಡಲಕ್ಷಣ ಇಲ್ಲದಿದ್ದರೆ ರಣ ಚಂಡಾಳ ರಣ ಧಾಮ ನಮಗೆ ಗೊತ್ತಿಲ್ಲದೆ ನಿರ್ಲಕ್ಷ್ಯದಿಂದ ಬಗಳದೀಯ. ನಿಮ್ಮ ರಕ್ಷದಲ್ಲಿ ಕುಲವನ್ನು ಸೀಕ್ಷಿಸಿ ಈ ಚಿತ್ರ ಅಧ್ಯಕ್ಷರನ್ನ ಮರೆಯಲತ್ತರೆ ರಾಮಚಂದ್ರ ನಮ್ಮ ರಾಮನಾಥಕ್ಕೆ ಬಂಧನಾದ ರಾಮಚಂದ್ರನೇ ಲೈ ಚೋರನಾದ ರಾವಣನೇ ವಿಲಾಸದಿಂದ ಇರ್ಪನ ಕಪ್ಪಳ ಹಲ್ಲುಗಡದ ಒಂತನೆ ಬೊಂತರಿಸಿದ್ರ ಮಾತ್ರಗಳ ಬಿಂಕದಿಂದ ಇರ್ಪರಿಪ ಸಂಕಲವನ್ನ ತೊಳರ್ಯಾಳೆ ರಾದಂಗಳ ಹಿರಿಯರ ಕಳವರಿಸಿ ಬಿಟ್ಟವ ವಿಕ್ರಮನೆಯ ಎದುರಿನಲ್ಲಿ ಸೀತಾದೇವಿ ಈ ಅನ್ನ ಕರದೋಳ ನೆಲ್ಲ ಮೃತರ ಸುಮಾಲಕ್ಕಿಂತ ನಿನ್ನಂತ ಕರದೋಳೋ ಸೀತಾದೇವಿ ಬಂದ ಮೂಡರ ಕಸನೇ ಏಡಿಯಂತೆ ಎದುರಿ ಕೋಡಗನಂದ ಕುಣಬಾದಿ ರೋಡಿ ಕೆಳಗ ಪ್ರತಾಪ ನಿಧಿಗಳನ್ನು ನಿನ್ನನ್ನು ಒಪ್ಪವರೇ ಚೋರನಾವ ನಮ್ಮನ್ನು ಬಿಟ್ಟಾರೆ ಗಾಂಭೀರ್ಯದಿಂದ ಮುಂಬರದ ಬಂದ ಕೊಂಬ ಕೆತ್ತಿದ ಬಾಕಿಯಂತೆ ಬ್ಯಾಲೊಂದ ನಮ್ಮಂತ ಇನ್ನು ಬದಿಯ ಬೆಣ್ಣಿಗಾಗಿ ಮನಬಸದಿದ್ದರೆ ಪುರವನ್ನು ಹಾಳಬೇಕಕ್ಕೆ ಜಾಗೃತ ವಿಷಯ ಕುಲ ಕೆಟ್ಟ ಮಾತಿನ ಬಂದ ಕೇಳ ಕೇಳೆಯನ್ನ ಕೋಟಿಯು ಅದರ ಐತರ ಕುಂಟಿಗಳನ್ನ ಸೇರಿದೆ ಸರ್ವದ ಸೇವೆ ಕಂಟದಿಂದ ಇರುತ್ತ ಸಂಕಲನ ಕಳವಲು ಸರ್ ಸಿಗುತ್ತವೋತ್ರ ಮುಂತ ಮಾತನಾಡಿದ್ಯ ನಾನು ಬಂದ ಆಂದೋಲನದಿಂದ ಎರಡು ತುಂಡ ಚಂದಗದಿಯಲ್ಲಿ ಗಂಡ ವೈರಿಗಳ ಮುಂದೆ ಒಂದು ಚಂದ ಆಡುವ ಕುಲವನ್ನೆಲ್ಲ ಹಾಳಾಗಲು ಬೀಳು ಕಡಿಮೆಯದಕ್ಕೆ ಅನಂತ ಕೋಟೆ ಭಾಗದಲ್ಲಿ ಸಂವಾದ ಮಾಡಿ ಈ ಸಂಕಟ ತಡೆಗೋಗಿ ಬಂದಿದೆ ಭಯಂಕರವಾದ ಉತ್ಸವನ್ನೇ ಹೆಸರು ರಾಮನಾಂಬ ಕರ್ತರಲ್ಲ ರಾಮನಾಂಬ ಬಂದ ಅದೇ ಪ್ರಕಾರವಾಗಿ ಇದ್ದಕ್ಕೆ ನಿಮಗೆ ಕೂಡ
ನಿನ್ನ ದರ್ಶನದಿಂದ ನಾನು ಧನ್ಯಳಾದೆನು. ಕಂಡೆಯ ಕಾಂತ ಗುಣಮಟ್ಟ
ಅಯೋಧ್ಯೆ ಪಟ್ಟಣಕ್ಕೆ ಹೋಗೋಣವೇ? ಯಾಕಿಂದ ಹೋಗೋಣ ನೋಡಿ ಕೇಳ, ಈಗ ನಿಜ ಆಗಿದೆ ಸಾರತೆ. ಆತಗ ಅದರ ನೀರಿನ ಕಡೆ ಜಾಸ್ತಿ ಆಗ್ಬಿಡತ್ತೆ. ನಿನಗೆ ಜಯವಾಗಲೆಂದು ಜಯದಾರತಿಯನ್ನು ಬೆಳಗುವೆನು. ಆ ಪೀಠವನ್ನು ಮಾರುತೇಶ್ವರ ಮಗನೇ, ನೀನು ಆ ಪೀಠವನ್ನು ಅಲಂಕರಿಸು. ಇನ್ನು ಇಷ್ಟಗಳು ಮಾತ್ರ ಮಾಡ
ಕತ್ತಲನ್ನು ಸೀಗಿಸಿ ಯುವ ಜನರಿಗೆ ಪಟ್ಟವನ್ನು ಕಟ್ಟಿಸಿ ಎಲ್ಲ ಪಟ್ಟ ಪಕ್ಷಿಯ ಭೀತಿಯನ್ನು ಅಯೋಧ್ಯಕ್ಕೆ ಕರೆಯದಂತೆ ಮಾಡುವಂತ ಮಾಡುತ್ತಾರೆ.